नमस्कार अमोघ न्यूज के स्वागत नानु शालिनी वार्ते विवर नोड़ो वीक्षक्रे ಮಳೆರಾಯನ ಕೃಪೆಯಿಂದ ಸಿದ್ದರಬೆಟ್ಟ ಹಿರೇಬೆಟ್ಟ ಗಂಗಾಧರೇಶ್ವರ ಬೆಟ್ಟ ಸೇರಿದಂತೆ ಅರಣ್ಯ ಪ್ರದೇಶ ಹಾಗೆ ಸುತ್ತಮುತ್ತಲಿನ ಹತ್ತಾರು ಬೆಟ್ಟ ಗುಡ್ಡದ ತಪ್ಪಲಿನಿಂದ ಬರ್ತಾ ಇರೋ ಮಳೆ ನೀರಿನಿಂದ 40ಕ್ಕೂ ಅಧಿಕ ಕೆರೆಕಟ್ಟೆಗಳು ತುಂಬಿ ಕೋಡಿ ಬಿದ್ದಿದೆ. ಇದರಿಂದ ಸುವರ್ಣಮುಖಿಗೆ ಕೋಡಿ ನೀರು ಸೇರ್ತಾ ಇರೋದು ದೃಶ್ಯ ಸುಂದರವಾಗಿದೆ. ಈ ದೃಶ್ಯವನ್ನ ಒಮ್ಮೆ ನಾವು ಕೂಡ ನೋಡ್ಕೊಂಡ್ರಣ ಬನ್ನಿ. ತಾಲೂಕಿನ ಚನ್ನರಾಯನದುರ್ಗ ಹೋಬಳಿ ವ್ಯಾಪ್ತಿಯ ತುಂಬಾಡಿ, ಸಿದ್ದರಬೆಟ್ಟ, ಕುರಂಕುಂಟೆ, ತೋವಿನಕೆರೆ, ಬುಕ್ಕಾಪಟ್ಟಣ, ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 40ಕ್ಕೂ ಅಧಿಕ ಕೆರೆಕಟ್ಟೆಗಳು ರಾತ್ರಿ ಸುರಿದ ಭಾರೀ ಮಳೆಯಿಂದ ಕೋಡಿ ಬಿದ್ದಿವೆ. ಕೆರೆಕಟ್ಟೆ ತುಂಬಿ ಕೋಡಿ ಬಿದ್ದ ನೀರು ಸಿದ್ದರಬೆಟ್ಟದ ತಪ್ಪಲಿನಲ್ಲಿ ಉದಯಿಸುವ ಸರ್ವಮುಖಿ ನದಿಗೆ ಸೇರುತ್ತಿರುವ ದೃಶ್ಯ ಪ್ರವಾಸಿಗರನ್ನ ಸೆಳೆಯುತ್ತಿವೆ. ಹೌದು, ಇನ್ನು ಈ ವೇಳೆಯಲ್ಲಿ ತುಂಬಾಡಿ ಗ್ರಾಮದ ರೈತ ಮಾತನಾಡಿ, ತುಂಬಾಡಿ ಹೊಸಕೆರೆಯು ಅಂದಿನ ದಿವಾನರಾದ ಸರ್ಜಾ ಇಸ್ಮಾಯಿಲ್ ಖಾನ್ ಕಟ್ಟಿಸಿದ್ದಾರೆ. ಸಿದ್ದರಬೆಟ್ಟ ತಪ್ಪಲಿನಿಂದ ಹರಿಯುವ ಮಳೆ ನೀರು ತುಂಬಾಡಿ ಹೊಸಕೆರೆಗೆ ಬರಲಿದೆ. ಕಳೆದ 10 ವರ್ಷದ ನಂತರ ತುಂಬಾಡಿ ಕೆರೆಯ ಕೋಡಿ ಬಿದ್ದಿವೆ. ಮಳೆರಾಯನ ಕೃಪೆಯಿಂದ ಭೂಮಿಯ ಅಂತರ್ಜಲ ಮಟ್ಟ ಏರಿಕೆಯಾಗಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಇದು ತುಂಬಾಡಿ ಕೆರೆ, ಇದು ಕಟ್ಟಿದ್ದು 1946 ದಿವಾನ ಇಸ್ಮಿಲ್ಲಾ ಖಾನ್ ಅಂತ, ಸಜ್ಮಿಲ್ಲಾ ಇಸ್ಮಿಲ್ಲಾ ಖಾನ್. ಇದು ತುಂಬ ಪಡಿಗೆ ತಾಲೂಕಿಗೆ ಒಳ್ಳೆಯ ದೊಡ್ಡ ಕೆರೆ. ಇದು ಸಿದ್ದಬೆಟ್ಟದಿಂದ ಬಂದಿದ್ದ ನೀರು ತುಂಬಾಡಿ ಕೆರೆಗೆ ಬರ್ತದೆ. ಅಲ್ಲಿಂದ ಇಲ್ಲಿಂದ ಸುವರ್ಣಮುಖಿ ಸೇರಿ ಎಲ್ಲ ರೈತರಿಗೂ ಅನುಕೂಲ ಆಗ್ತದೆ. ಇದರಿಂದ ಇದು 2009 ತುಂಬಿದ್ದು, ತದನಂತರ ಇವಾಗಲೇ ತುಂಬಿ ಹರಿತಾ ಇದೆ. ಇದು ಸಿದ್ದರ ಬೆಟ್ಟದಿಂದ ಹರಿದು ಬಂದು ಈ ಕೆರೆ ತುಂಬಿಕೊಂಡು ಸುವರ್ಣಮುಖಿ ನದಿ ಸೇರ್ತದೆ. ಇದರಿಂದ ಜನಗಳಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಈ ಕೆರೆ ಹಿಂಗೆ ತುಂಬಿ ಮುಂದಿನ ದಿನಕ್ಕೆ ರೈತರುಗಳಿಗೆಲ್ಲ ತುಂಬಿ ಸಂತೋಷವಾಗಲಿ. ಇನ್ನು ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವರಾಮ್ ಮಾತನಾಡಿ, ಸಿದ್ದರಬೆಟ್ಟ, ಕೋಳಿಕಲ್ಲು, ಸೋಳೆಕಲ್ಲು, ದೊಡ್ಡಮ್ಮನ ಬೆಟ್ಟ, ಚಿಕ್ಕಣ್ಣನಹಳ್ಳಿ, ಗಟ್ಲಹಳ್ಳಿ, ಜಂಪೇನಹಳ್ಳಿ ಕೆರೆಯ ಮೂಲಕ ಸುವರ್ಣಮುಖಿ ಸೇರಲಿದೆ. ಕೆರೆ ಕಟ್ಟೆಗಳು ತುಂಬಿ ಕೋಡಿ ಬಿದ್ದಿರುವ ಪರಿಣಾಮ ಕಾಡು ಪ್ರಾಣಿ ಮತ್ತು ಜಾನುವಾರುಗಳಿಗೆ ಅನುಕೂಲ ಆಗಲಿದೆ. ಮಳೆರಾಯನ ಕೃಪೆಯಿಂದ ರೈತರು ಈಗಾಗಲೇ ಸಂತಸ ವ್ಯಕ್ತಪಡಿಸಿದ್ದಾರೆ ಎಂದು ತಿಳಿಸಿದರು. ಈ ಒಂದು ಏನು 3-4 ದಿನದಿಂದ ಬೀಳ್ತಾ ಇರತಕ್ಕಂತ ಮಳೆ ಸಿದ್ದರಬೆಟ್ಟ ಸುವರ್ಣಮುಖಿ ನದಿ ಇಲ್ಲಿ ಹುಟ್ಟಿ ಈ ಕಡೆ ಸೂಳೆಕಲ್ಲು, ಈ ಕಡೆ ಕೋಳಿಕಲ್ಲು, ಈ ಕಡೆ ಸಿದ್ದರಬೆಟ್ಟ, ಈ ಕಡೆ ದೊಡ್ಡಮ್ಮನ ಬೆಟ್ಟ ಎಲ್ಲ ಇಲ್ಲಿ ನಮ್ಮ ವೆಂಕನಹಳ್ಳಿ ಕೆರೆಗೆ ಸ್ಟೋರೇಜ್ ಆಗ್ತದೆ ಫಾರೆಸ್ಟ್ ಪಕ್ಕ. ಈ ಕೆರೆ ತುಂಬಿ ತಿರುಗಿ ಇದರಿಂದ ಗಟ್ಲಹಳ್ಳಿ ಕೆರೆಗೆ ಹೋಗ್ತದೆ. ಗಟ್ಲಹಳ್ಳಿ ಕೆರೆ ತುಂಬಿ ತಿರ್ಗ ಕೊಡಕೆರೆ ಪಟ್ಟಣದ ಜಂಪೇನಹಳ್ಳಿ ಕೆರೆಗೆ ಕುಡಿಯುವ ನೀರಿಗೆ ಈ ನೀರು ಹೋಗ್ತದೆ. ಮಳೆ ಸಮೃದ್ಧವಾಗಿ ಬಿದ್ದು ಇಲ್ಲಿ ಎಲ್ಲ ಜನ ಜಾನುವಾರುಗಳಿಗೆ ಭಾಳ ರೈತರು ಸಂತಸದಿಂದ ಇದ್ದಾರೆ. ಮಳೆ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಒಳ್ಳೆ ಅನುಕೂಲ ಆಗಿದೆ. ಇನ್ನೂ ಹೆಚ್ಚಿನದಾಗಿ ಮಳೆ ಬಿದ್ದರೆ ಇನ್ನು ಸುವರ್ಣಮುಖಿ ಏನು ಈ ಪಾತ್ರದಿಂದ ನೀರು ಹೋಗ್ತೈತೆ, ಈ ನೀರು ಮುಂದೆ ಹೋಗಿದ್ದು ಪಟ್ಟಣದಿಂದ ಮುಂದೆ ಹರಿದಾಗ ಆ ಕಡೆ ಒಳನಹಳ್ಳಿ ಇರ್ಬೋದು, ಮತ್ತೊಂದು ಹಳ್ಳಿಗಳಿಗೆಲ್ಲ ಆ ಭಾಗದ ರೈತರಿಗೂ ಸ್ವಲ್ಪ ಒಳ್ಳೆ ಅನುಕೂಲ ಆಗ್ತೈತೆ. ಇನ್ನು ಸುವರ್ಣಮುಖಿ ನದಿ ಪಾತ್ರದ ಕೊಳವೆ ಬಾವಿ ಅಂತರ್ಜಲ ಮಟ್ಟ ಏರಿಕೆಯಾಗಿ ನೀರಿಲ್ಲದೆ ಒಣಗಿ ನಿಂತಿದ್ದ 100+ ಕೊಳವೆ ಬಾವಿಗಳಲ್ಲಿ 10 ವರ್ಷದ ನಂತರ ನೀರಿನ ಶೇಖರಣೆ ಆಗಿದೆ ಎಂದರು. ಎನ್ಮೂರ್ತಿ, ಅಮೋಘ್ ಟಿವಿ, ಕೋಟ್ಗೆರೆ. ಕಾನೂನು ಸೇವಾ ನಿಯಮಗಳು ಅನುಷ್ಠಾನಕ್ಕೆ ಬಂದು 9 ನವೆಂಬರ್ 25 ವರ್ಷ, ಹಾಗೆ ಸ್ವಾತಂತ್ರ್ಯದ 75ನೇ ವರ್ಷದ ಅಂಗವಾಗಿ ಕಾನೂನು ಸೇವಾ ಸಮಿತಿಯಿಂದ 1 ತಿಂಗಳ ಕಾಲ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ 2ನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ HS ಮಂಜುನಾಥ್ ತಿಳಿಸಿದ್ದಾರೆ.
ಚಿಂತಾಮಣಿ ನಗರದ ನ್ಯಾಯಾಲಯದ ಆವರಣದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಗ್ರಾಮಾಂತರ ಪ್ರದೇಶಗಳಿಗೆ ಬೈಕ್ ರ್ಯಾಲಿಯ ಮುಖಾಂತರ ಕಾನೂನು ಅರಿವು ನೆರವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ನ್ಯಾಯಾಧೀಶರು, ಸಾರ್ವಜನಿಕರಿಗೆ ಕಾನೂನು ನೆರವಿನ ಕುರಿತು ಅರಿವು ಮೂಡಿಸಲಾಗುವುದು ಮತ್ತು ಕಾನೂನಿನ ಅಡಿಯಲ್ಲಿ ದೊರೆಯುವ ಸೌಲಭ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ನ್ಯಾಯಾಧೀಶ ಶಿವಕುಮಾರ್ ನೇತೃತ್ವದಲ್ಲಿ ಬೈಕ್ ರ್ಯಾಲಿಯನ್ನು ಆಯೋಜಿಸಲಾಗಿದೆ. ತಾಲೂಕಿನ ವಕೀಲರ ಸಂಘದ ಅನೇಕ ಹಿರಿಯ ಮತ್ತು ಕಿರಿಯ ವಕೀಲರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಮುಖಂಡರು ಭಾಗವಹಿಸುತ್ತಿದ್ದಾರೆ ಎಂದು ತಿಳಿಸಿದರು. ನೆರವು ಕಾರ್ಯಕ್ರಮದಲ್ಲಿ ನಾವು ಅಕ್ಟೋಬರ್ 2 ರಿಂದ ನವೆಂಬರ್ 14 ತನಕ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗಾಗಲೇ ಹಲವು ಕಾರ್ಯಕ್ರಮ ಮುಗಿದೋಗಿದೆ. ಇವತ್ತು ಬೈಕ್ ಚಾಲನೆ, ನಂತರ ಮುಂದಿನ ಕಾರ್ಯಕ್ರಮ 9/11/2021 ಚಿಂತಾಮಣಿ ನಗರದ ನಗರಸಭೆಯಲ್ಲಿ ಕಾನೂನು ಸೇವಾ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಆ ದಿನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಒಂದು ಇನ್ನೊಂದು ಇನ್ನೊಂದು ನವೆಂಬರ್ 14 ಮಕ್ಕಳ ದಿನಾಚರಣೆಯನ್ನು ಬಟ್ಟಳಿಯ ಬೋಡ್ಗುಂಟೆ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿನ ಮಕ್ಕಳಲ್ಲಿ ಏನು ಶಾಲೆಗಳಿದ್ದಾರೆ ಆ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ಮೂಲಕ ನಾವು ಕಾನೂನು ನೆರವನ್ನು ಕೊಡೋಕ್ಕೂ ಅವಕಾಶ ಮಾಡ್ಕೊಡ್ತಾ ಇದ್ದೀವಿ. ಅದಕ್ಕೆಲ್ಲೊಂದು ಸಹಕಾರ ಮಾಡ್ತಾ. ನಂತರ ನ್ಯಾಯಾಧೀಶ ಶಿವಕುಮಾರ್ ಮಾತನಾಡಿ, ಕಾನೂನು ಸೇವಾ ಸಮಿತಿಯ ಮೂಲಕ ಅಕ್ಟೋಬರ್ 2 ರಿಂದ ನವೆಂಬರ್ 14 ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ನವೆಂಬರ್ 14 ಮಕ್ಕಳ ದಿನಾಚರಣೆಯಂದು ತಾಲೂಕಿನ ಬುರುಡಕುಂಟೆ ಗ್ರಾಮದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇನ್ನು ಮಕ್ಕಳಿಗೆ ಕಾನೂನು ನೆರವಿನ ಕುರಿತು ಹಾಗೂ ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳನ್ನು ತಡೆಗಟ್ಟುವ ಸಲುವಾಗಿ ಸೋಮವಾರದಿಂದ ಎಲ್ಲಾ ಶಾಲೆಗಳಲ್ಲಿ ಚಿತ್ರಗಳ ಪ್ರದರ್ಶನ ಮಾಡಲಾಗುತ್ತದೆ. ನಗರದ ನೂತನ ಪ್ರೌಢಶಾಲೆಯಲ್ಲಿ ನ್ಯಾಯಾಧೀಶ ಎಚ್ಎಸ್ ಮಂಜುನಾಥ್ ಚಾಲನೆ ನೀಡಲಿದ್ದಾರೆ ಎಂದು ತಿಳಿಸಿದರು. ನವೆಂಬರ್ 9ನೇ ತಾರೀಕು ಕಾನೂನು ಸೇವಾ ನಿಯಮಗಳ ಅನುಷ್ಠಾನಕ್ಕೆ ಬಂದು 25-26 ವರ್ಷ ಆಗ್ತಾ ಇದೆ. ಅದರ ಮತ್ತೆ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯನ್ನು 75 ವರ್ಷಕ್ಕೆ ಸಮೀಪಿಸ್ತಾ ಇದ್ದೀವಿ. ಇದರ ಅಂಗವಾಗಿ ನಾವು ಸಾರ್ವಜನಿಕರಿಗೆ ಕಾನೂನಿನ ನೆರವಿನ ಬಗ್ಗೆ ಅರಿವು ಮೂಡಿಸೋದಕ್ಕೆ ಮತ್ತು ಕಾನೂನಲ್ಲಿ ಅಡಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸೋದಕ್ಕೆ ತಿಂಗಳಾದ್ಯಂತ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಸಾರ್ವಜನಿಕರಿಗೆ ಅರಿವು ಮೂಡಿಸೋದ ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಾವು ಚಿಂತಾಮಣಿ ತಾಲೂಕು ಕಾನೂನು ನೆರವು ಸಮಿತಿಯಿಂದ ಇವತ್ತು ಒಂದು ಬೈಕ್ ರ್ಯಾಲಿಯನ್ನು ಆಯೋಜಿಸಿದ್ದೀವಿ. ಇದರಲ್ಲಿ ಎಲ್ಲ ವಕೀಲರುಗಳು ಮತ್ತು ನಮ್ಮ ನೆರವು ಸಮಿತಿಯ ಕಾರ್ಯದರ್ಶಿಯಾದ ಶಿವಕುಮಾರ್ ಅವರು ಭಾಗವಹಿಸ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಇದರ ಮಾಹಿತಿಯನ್ನು ತಲುಪಿಸುವಲ್ಲಿ ಇಂಥ ಕಾರ್ಯಕ್ರಮಗಳು ನಡೆಯಲಿ ಅಂತ ಹಾರೈಸಿ ಇದಕ್ಕೆ ಶುಭವಾಗಲಿ ಅಂತ ಹಾರೈಸಿ. ಇನ್ನು ಇದೇ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಎಸ್ ರಾಜಾರಾಮ್, ಹಿರಿಯ ವಕೀಲ ಬೈರಾರೆಡ್ಡಿ, ಮಂಜುನಾಥ್ ರೆಡ್ಡಿ, ರಾಜೇಶ್ ಸೇರಿದಂತೆ ಅನೇಕ ವಕೀಲರು ಭಾಗಿಯಾಗಿದ್ದರು. ವೆಂಕಟ ಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಸರ್ಕಾರ ಸೌಲಭ್ಯಗಳು ಕಟ್ಟಕಡೆಯ ವ್ಯಕ್ತಿಗೂ ದೊರಕಬೇಕು. ಆಗಲೇ ನಿಜವಾದ ಫಲಾನುಭವಿಗಳಿಗೆ ಸೌಲಭ್ಯಗಳು ಸಿಗುವಂತಾಗುತ್ತೆ. ಇವತ್ತು ಈ ಶಾಲೆಯ ಎಲ್ಲ ಬುದ್ಧಿಮಾಂದ್ಯ ಮಕ್ಕಳು, ವೃದ್ಧರು, ಮಹಿಳೆಯರು ಎಲ್ಲಿಂದಲೋ ಬಂದು ಇಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಇವರಿಗೆ ಸರ್ಕಾರದ ಸೌಲಭ್ಯಗಳು ದೊರೆಯುವಂತೆ ಮಾಡೋದೇ ಈ ಕಾರ್ಯಕ್ರಮದ ಉದ್ದೇಶ ಅಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಕೆ ಶ್ರೀನಿವಾಸ್ ಹೇಳಿದ್ದಾರೆ. ಅದ್ಯಾವ ಕಾರ್ಯಕ್ರಮ, ಬೇರೇನೆಲ್ಲ ಹೇಳಿಕೆ ನೀಡಿದ್ದಾರೆ, ಬನ್ನಿ ನೋಡೋಣ. ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಹೊರವಲಯದ ಶಿಡ್ಲಘಟ್ಟ ರಸ್ತೆ ಚಂದನಹಳ್ಳಿ ಗೇಟ್ ಹತ್ತಿರದ ಸರ್ವೋದಯ ಸರ್ವಿಸ್ ಸೊಸೈಟಿಯಲ್ಲಿ ಜಿಲ್ಲಾಧಿಕಾರಿ ಕೆ ಶ್ರೀನಿವಾಸ್ ರವರ ಅಧ್ಯಕ್ಷತೆಯಲ್ಲಿ ಸಂಸ್ಥೆಯ ಫಲಾನುಭವಿ ವೃದ್ಧರಿಗೆ ವೃದ್ಧಾಪ್ಯ ವೇತನ, ವಿಶೇಷ ಚೇತನರಿಗೆ ಮಾಸಾಶನ, ಆಯುಷ್ಮಾನ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ವಿತರಿಸುವ ಕಾರ್ಯಕ್ರಮ ನಡೆಯಿತು. ಇನ್ನು ಈ ವೇಳೆಯಲ್ಲಿ ಸರ್ವೋದಯ ಸಂಭ್ರಮದಲ್ಲಿ ಜ್ಯೋತಿ ಬೆಳಗಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಶ್ರೀನಿವಾಸ್ ರವರು, ಆಶ್ರಮದಲ್ಲಿ ಇರುವ ವೃದ್ಧರಿಗೆ ಪಿಂಚಣಿ ವ್ಯವಸ್ಥೆ, ಆಧಾರ್ ಕಾರ್ಡ್ ಮತ್ತು ಆರೋಗ್ಯ ಕಾರ್ಡ್ಗಳನ್ನು ಸ್ಥಳದಲ್ಲೇ ವಿತರಿಸಿದ್ದು, ಜಿಲ್ಲೆಯ ಎಲ್ಲಾ ವೃದ್ಧಾಶ್ರಮದಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುವುದು ಎಂದು ಜಿಲ್ಲಾಧಿಕಾರಿ ಶ್ರೀನಿವಾಸ್ ಹೇಳಿದರು. ನಂತರ ಮಾತನಾಡಿದ ಗ್ರಾಮಾಂತರ ಅಪರ ಜಿಲ್ಲಾಧಿಕಾರಿ ವಿಜಯ ರವಿಕುಮಾರ್, ಅತಿ ಹೆಚ್ಚು ಮಾನವೀಯ ಗುಣಗಳು ಹೊಂದಿರುವ, ಮಾತೃದೇವ ಹೊಂದಿರುವ ನಮ್ಮ ಜಿಲ್ಲಾಧಿಕಾರಿ ಕೆ ಶ್ರೀನಿವಾಸ್ ರವರಿಗೆ ಧನ್ಯವಾದಗಳು ಹೇಳುತ್ತಿದ್ದೇನೆ. ನಾವುಗಳು ಕೆಲವು ಸಂದರ್ಭಗಳಲ್ಲಿ ಏನೋ ಹೇಳಿಬಿಟ್ಟು ಹೋಗುತ್ತೇವೆ, ಅದನ್ನ ಮತ್ತೆ ಕಾರ್ಯರೂಪಕ್ಕೆ ತರುವುದಿಲ್ಲ. ಆದರೆ ನಮ್ಮ ಜಿಲ್ಲಾಧಿಕಾರಿಗಳು ಯಾವುದೇ ಭರವಸೆ ನೀಡಿದ್ದರೆ ಅದನ್ನ ಕಾರ್ಯರೂಪಕ್ಕೆ ತಂದು ನಿಮಗೆ ಸವಲತ್ತುಗಳನ್ನ ತಲುಪಬೇಕು ಎಂದು ಅತಿ ಮೃತುವರ್ಜಿಯಿಂದ ಹೇಳಿದರು.
ನಂತರ ತಾಲೂಕು ದಂಡಾಧಿಕಾರಿ ಅನಿಲ್ ಕುಮಾರ್ ಆರೋಳಿಕರ್ ಮಾತನಾಡಿ, ಸರ್ಕಾರದಿಂದ ಸಿಗುವ ಎಲ್ಲಾ ಸೌಲತ್ತುಗಳನ್ನು ನೀಡಲು ಇಂತಹ ಕಾರ್ಯಕ್ರಮಗಳು ಮಾಡುತ್ತಿದ್ದೇವೆ. ನೀವು ನಿಮ್ಮ ಕುಟುಂಬದವರಿಂದ ದೂರವಾದರೂ ಸಹ ನಾವು ನಿಮ್ಮ ಜೊತೆ ಇದ್ದು ಎಲ್ಲಾ ಸೌಲತ್ತುಗಳನ್ನು ದೊರಕಿಸಿ ಕೊಡುತ್ತೇವೆ. ಇನ್ನು ಮೇಲೆ ಯಾರಿಗೆ ಯಾವ ಸ್ಕೀಮ್ನಲ್ಲಿ ಏನೇನು ಸೌಲಭ್ಯಗಳನ್ನು ಕೊಡಬೇಕು ಎಂಬುದನ್ನು ನಾವು ಪರಿಶೀಲಿಸಿ ಕೂಡಲೇ ಅದನ್ನು ಕೊಡುವುದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. ಪ್ರತಿ ತಿಂಗಳು ಹಾಗೂ ನಮಗೆ ಸಮಯ ಸಿಕ್ಕಾಗ ಆಶ್ರಮಕ್ಕೆ ಭೇಟಿ ನೀಡಿ ತಮ್ಮಗಳ ಕಷ್ಟ ಸುಖಗಳಲ್ಲಿ ನಾವು ಸಹಭಾಗಿಯಾಗಿ ಕೈ ಜೋಡಿಸುತ್ತೇವೆ ಎಂದು ತಾಲೂಕು ದಂಡಾಧಿಕಾರಿ ಅನಿಲ್ ಕುಮಾರ್ ಆರೋಳಿಕರ್ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರ ಉಪವಿಭಾಗಾಧಿಕಾರಿ ಅರಳ್ ಕುಮಾರ್, ಜಿಲ್ಲಾ ಆರೋಗ್ಯಾಧಿಕಾರಿ ತಿಪ್ಪೇಸ್ವಾಮಿ ಮತ್ತು ಸರ್ವೋದಯ ಸೊಸೈಟಿ ಸಂಸ್ಥೆಯ ಮುಖ್ಯಸ್ಥರಾದ ಗೋಪಾಲ್ ರಾವ್, ವಿಜಯಪುರ ವೃತ್ತ ವಿಲೇಜ್ ಅಕೌಂಟೆಂಟ್ಗಳಾದ ಕುಮಾರ್ ಇನ್ನಿತರರು ಹಾಜರಿದ್ದರು. ಡಿಸಿ ಶಂಕರ್, ಅಮೋಕ್ ಟಿವಿ, ದೇವನಹಳ್ಳಿ. ಬಡವಗರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ನಿರ್ಮಿಸಿದ್ರೆ ಇಲ್ಲಿನ ವೈದ್ಯರ ನಿರ್ಲಕ್ಷ್ಯದಿಂದ ಹೆರಿಗೆಗೆ ಮೊದಲೇ ಮಗು ಸಾವನ್ನಪ್ಪಿರೋ ಘಟನೆ ನಡೆದಿದೆ. ವೈದ್ಯರ ನಿರ್ಲಕ್ಷ್ಯತನವನ್ನು ಖಂಡಿಸಿ ಸಂಬಂಧಿಕರು ಆಸ್ಪತ್ರೆ ಬಳಿ ಪ್ರತಿಭಟನೆ ನಡೆಸಿ ವೈದ್ಯರ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಶಿಂಗಸಂದ್ರ ಗ್ರಾಮದ ಶಿಲ್ಪಾ ರೆಡ್ಡಿರವರು ಮೊದಲನೇ ಹೆರಿಗೆಗಾಗಿ ಶನಿವಾರ ಬೆಳಗ್ಗೆ ನಗರದ ಸರ್ಕಾರಿ ಆಸ್ಪತ್ರೆಗೆ ತಾಯಿ ಮತ್ತು ಮಕ್ಕಳ ಜೊತೆ ಆಸ್ಪತ್ರೆಗೆ ಬಂದಿದ್ದು ಆಸ್ಪತ್ರೆಗೆ ಬಂದ ಗರ್ಭಿಣಿಯನ್ನ ಆಸ್ಪತ್ರೆಯ ನರ್ಸ್ಗಳು ಪರಿಶೀಲನೆ ಮಾಡಿ ಮೊದಲಿನಿಂದಲೂ ನಿಮಗೆ ತಪಾಸಣೆ ಯಾರು ಮಾಡುತ್ತಿದ್ದರೂ ಅವರ ಬಳಿ ನೀವು ಹೋಗಿ ಎಂದು ತಿಳಿಸಿದರು. ಅದರಂತೆ ಗರ್ಭಿಣಿ ಶಿಲ್ಪಾ ತಮ್ಮನ್ನು ನಿತ್ಯ ಪರಿಶೀಲನೆ ಮಾಡುತ್ತಿದ್ದ ಸರ್ಕಾರಿ ಆಸ್ಪತ್ರೆಯ ವೈದ್ಯೆ ಡಾಕ್ಟರ್ ಜಯಂತಿರವರ ಮನೆ ಬಳಿ ಹೋಗಿದ್ದಾರೆ. ಈ ವೇಳೆ ಮನೆಯಲ್ಲಿ ಪರಿಶೀಲನೆ ಮಾಡಿದ ಡಾಕ್ಟರ್ ಜಯಂತಿರವರು ಮಗು ಆರೋಗ್ಯವಾಗಿದೆ, ಆಸ್ಪತ್ರೆಗೆ ನಡೀರಿ, ಅಲ್ಲಿ ನಿಮಗೆ ಸಿಜರಿನ್ ಹೆರಿಗೆ ಮಾಡೋಣ ಎಂದು ಹೇಳಿ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಿದ್ದಾರೆ. ಆದರೆ ಆಸ್ಪತ್ರೆಗೆ ಬಂದ ಗರ್ಭಿಣಿ ಸುಮಾರು ಗಂಟೆಗಳವರೆಗೂ ಹೆರಿಗೆ ನೋವಿನಿಂದ ಕಾದು ಕುಳಿತಿದ್ದಾರೆ. ನಂತರ ವೈದ್ಯರು ಆಸ್ಪತ್ರೆಗೆ ಬಂದಿದ್ದು ಅಷ್ಟರಲ್ಲಿ ಗರ್ಭಿಣಿಗೆ ಸಹಜ ಹೆರಿಗೆಯಾಗಿ ಮಗು ಸಾವನ್ನಪ್ಪಿದೆ. ಇನ್ನು ಮಗು ಸಾವನ್ನಪ್ಪಿದ್ದರಿಂದ ಕೋಪಗೊಂಡ ಸಂಬಂಧಿಕರು ಡಾಕ್ಟರ್ ಜಯಂತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಆಸ್ಪತ್ರೆಯಲ್ಲಿ ನಡೆದ ಘಟನೆಯ ವಿಷಯ ತಿಳಿದುಕೊಂಡು ಕೂಡಲೇ ಸ್ಥಳಕ್ಕೆ ತಹಶೀಲ್ದಾರ್ ಹನುಮಂತರಾಯಪ್ಪ ಹಾಗೂ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಗುವಿನ ಪೋಷಕರನ್ನ ಸಮಾಧಾನಪಡಿಸಿ ತಾವು ನೀಡುವ ದೂರಿನ ಆಧಾರದ ಮೇಲೆ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಇಲ್ಲಾಂದ್ರೆ ಸರ್ ನಮ್ಗೆ ಆಗಲ್ಲ ಸರ್, ನಾನು ದುಡ್ಡು ಕೊಟ್ಟರೆ ಮಾಡಿಲ್ಲ ಮಾಡಿದ್ರು, ಒಂದು 50,000 ಕೊಡ್ತಾ ಇದ್ದೆ ನಿಮ್ಗೆ. ನಾನು ನೀನು ಹಾಸ್ಪಿಟಲ್ ಅಲ್ಲಿ ಹೋಗೋದು 50,000 ಆಗ್ತಾ ಇತ್ತು. ನಿಮ್ಗೆ ಸಾಲ ಮಾಡ್ಕೊಂಡು ಇವಾಗ ಅದೇ 50,000 ಕೊಟ್ಟು ಮಗು ಬದುಕ್ತೀನಿ. ನಾನು ಕೊಟ್ಬಿಟ್ಟು ಆಗ್ಬೋದ ಇವಾಗ ನಂದು ಎಲ್ಲ ಹೋಗಿದೆ. ಅಲ್ಲೂ ಬೇಕಂದ್ರೆ ನಾ ಬೇಕಂದ್ರೆ 50,000 ಆ ಸಾಲ ಎಷ್ಟನ್ನ ಬಡ್ಡಿ ಆಗ ಎತ್ಕೊಂಡ್ಬಂದು ಕೊಡ್ತಾ ಇದ್ದೆ ನಾನು. ಬದಸಿ ಮೇಡಮ್ ಅದೇ ಅವಾಗ ಇಮಿಡಿಯೇಟ್ಲಿ ಮಾಡಿ ಅಂತ ಅದನ್ನ ಕೇಳ್ಬೇಕಂತ ಯಾಕೆ ಕೇಳಿಲ್ಲ ನೀವು? ನಿಮ್ಮ ಹತ್ರ ಅಲ್ಲಿ ಮನೆ ಹತ್ರ ಯಾಕೆ ಕರ್ಸ್ಕೊಂಡ್ರಲ್ಲ, ನೀವು ಬರಕ್ ಆಗಿಲ್ಲ ಅಂದ್ರು ಮೇಡಮ್ ಯಾಕೆ ಫೋನ್ ಮಾಡಿಲ್ಲ? ಮಂಜುಳ ಮೇಡಮ್ ಅವರು 4 ಆಪರೇಷನ್ ಮಾಡಿದಾಗ ಈ ಪೇಷಂಟ್ ಯಾಕೆ ಮಾಡಿಲ್ಲ, ಯಾಕೆ ಮುಟ್ಕೊಳ್ಳಿಲ್ಲ? ನಾನು ರಿಪೋರ್ಟ್ ನಿನ್ನೆವರೆಗೂ ಬೆಳಗ್ಗೆವರೆಗೂ ಅವರೇ ನೋಡಿರೋದು. ಮನೆಯಿಂದ ಬಂದಿದ್ರೆ ಈ ಸಮಸ್ಯೆ ನಮ್ಗೆ ಆಗದೆ ಇರ್ತಾ ಇತ್ತು. ನೀವು 2 ದಿವಸ ರಾತ್ರಿ ಹೇಳ್ತಾ ಇದ್ರಲ್ಲ ತಾಯಿ, ಈಗ ಅವ್ ತಾಯಿ ಹೇಳೋದು ಸುಳ್ಳದು ಸುಳ್ಳ ಸರ್? ತಾಯಿ ಹೇಳೋದು ಬೆಳಗ್ಗೆ 3 ಗಂಟೆ ಎಲ್ಲ ಒದ್ದಾಡ್ತಾ ಇತ್ತು. ತಾಯಿ ಹೇಳೋದು ತಾಯಿ ಹೇಳೋದು ಸುಳ್ಳು ಇನ್ನು ಮಗು 2 ದಿನಗಳ ಹಿಂದೆ ಮೃತಪಟ್ಟಿದೆ ಎಂದು ವೈದ್ಯರು ಹೇಳುತ್ತಿದ್ದು ಆಕ್ರೋಶಗೊಂಡ ಸಂಬಂಧಿಕರು ವೈದ್ಯರು ಮಾತು ಬದಲಾವಣೆ ಮಾಡುತ್ತಿದ್ದಾರೆ. ಮನೆಯ ಬಳಿ ಹೇಳಿರುವ ಮಾತು ಈಗ ಆಸ್ಪತ್ರೆಯಲ್ಲಿ ಮತ್ತೊಂದು ಮಾತು ಹೇಳುತ್ತಿದ್ದಾರೆ ಎಂದು ವೈದ್ಯರ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದರು. ಇನ್ನು ಈ ಕುರಿತು ಪ್ರತಿಕ್ರಿಯಿಸಿದ ಡಾಕ್ಟರ್ ಮಂಜುಳಾ, ಬೆಳಗ್ಗೆ ಶಿಲ್ಪಾ ಆಸ್ಪತ್ರೆಗೆ ಬಂದ ವೇಳೆ ನಾನು ಆಪರೇಷನ್ ಥಿಯೇಟರ್ನಲ್ಲಿ ಇದ್ದೆ, ಆದ್ದರಿಂದ ಅವರನ್ನ ತಪಾಸಣೆ ಮಾಡಲು ನನಗೆ ಸಾಧ್ಯವಾಗಲಿಲ್ಲ ಎಂದು ತಿಳಿಸಿದರು. ನಾಡಿ ನೋಡಿ ತಾಯಿ ನಾಡಿ ನೋಡಿನೇ ನಮಗೆ ಆಗ್ತದೆ. ಸ್ಕ್ಯಾನ್ ಅಲ್ಲಿ ಕನ್ಫರ್ಮ್ ಮಾಡ್ಕೋಬೇಕು ಅಂತಾನೆ ರೇಡಿಯಾಲಜಿ ರೂಮಿಗೆ ಶಿಫ್ಟ್ ಮಾಡಿದ್ವಿ. ಜೊತೆಯಲ್ಲಿ ನಾನೇ ಕರ್ಕೊಂಡು ಹೋಗಿ
ರೇಡಿಯಾಲಜಿ ರೂಮಲ್ಲಿ ನಿಂತ್ಕೊಂಡು ಸರ್ ಹತ್ರ ರಿಕ್ವೆಸ್ಟ್ ಮಾಡಿ ಸರ್ ಬೇರೆ ಸ್ಕ್ಯಾನಿಂಗ್ ಮಾಡ್ತಾ ಇದ್ರು, ಅದನ್ನ ಬಿಟ್ಟು ಇನ್ನೊಂದು ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ರಿಪೋರ್ಟ್ ಕೊಟ್ಟಿದ್ದಾರೆ. ಸ್ಕ್ಯಾನ್ ಅಲ್ಲಿ ಇರೋ ಲಕ್ಷಣಗಳ ಪ್ರಕಾರ ಅದನ್ನು ಮತ್ತೆ ಮಗು ಡೆಲಿವರಿ ಆಗಿದ್ದಕ್ಕೂ ತಾಳೆ ಆಗುತ್ತೆ. ಮಗು ಹೋಗಿ ಆಲ್ರೆಡಿ 2 ದಿವಸ ಆಗಿದೆ. ಮಗುದು ಒಕ್ಕಳ ಬಳ್ಳಿ ಕಪ್ಪು ಬಂದ್ಬಿಟ್ಟಿದೆ, ಕೆಂಪಿನಿಂದ ಕಪ್ಪಾಗೋಗಿದೆ. ಅದು ಇವಾಗ ತಾನೇ ಮಗು ಹೋಗಿದೆ ಅಥವಾ ಒಂದು 5-6 ಅವರ್ಸ್ ಅಲ್ಲಿ ಹೋಗಿದೆ ಅಂದ್ರೆ ಕರುಳು ಬಳ್ಳಿ ನಾರ್ಮಲ್ ಇರಬೇಕು. ಹೆಂಗೆ ಎಲ್ಲಾ ಮಕ್ಕಳಲ್ಲಿ ಕರುಳು ಬಳ್ಳಿ ಇರುತ್ತೋ ಅದೇ ತರ ಬೆಳಿಗ್ಗೆ ಚೆಕ್ಅಪ್ ಮಾಡಿದಾಗ ಗೊತ್ತಾಗಲಿಲ್ಲ. ಅದನ್ನೇ ಹೇಳ್ತಾ ಇರೋದಪ್ಪ, ಅದನ್ನೇ ಹೇಳ್ತಾ ಇರೋದು. ತಾಯಿ ನಾಡಿ ಮಗು ನಾಡಿ 2-3 ನಾಡಿಗಳಿರುತ್ತೆ. ನಾವು ತಾಯಿ ನಾಡಿನ ಮಗುವಿನ ನಾಡಿ ಇರಬಹುದು ಅಂತ ಹೇಳಿ ನಾವು ತಪ್ಪು ಮಾಡಿದೀವಿ. ಮತ್ತೆ ಮತ್ತೆ ನಾವು ಗಮನಿಸಿದಾಗ ತಾಯಿ ನಾಡಿ ಅದು, ಮಗುವಿನ ನಾಡಿ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಅಂದಿದ್ದಕ್ಕೋಸ್ಕರ ಅನುಮಾನ ಬಂದೇ ನಾವು ಸ್ಕ್ಯಾನ್ ರೂಮಿಗೆ ಕರ್ಕೊಂಡು ಹೋಗಿ ಕನ್ಫರ್ಮ್ ಮಾಡಿಕೊಂಡು ನಾರ್ಮಲ್ ಡೆಲಿವರಿ ಮಾಡಿಸಿದೀವಿ. ಇನ್ನು ಆಸ್ಪತ್ರೆಯ ವೈದ್ಯರು ಇಷ್ಟೆಲ್ಲ ಬೇಜವಾಬ್ದಾರಿಯಿಂದ ವರ್ತಿಸುತ್ತಿದ್ದರು. ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಮಾತ್ರ ವೈದ್ಯರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿರುವುದು ಈ ದುರ್ಘಟನೆಗೆ ಕಾರಣವಾಗಿದೆ. ಇನ್ನು ಈ ವೇಳೆ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯಿಂದ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ವೆಂಕಟ ಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದ ಪುರಸಭೆ ಅಧಿಕಾರಿಗಳು ಬಡ ವ್ಯಾಪಾರಿಗಳ ಲೂಟಿಗಿಳಿದಿದ್ದಾರ ಅನ್ನೋಂತ ಅನುಮಾನ ಕಾಡ್ತಾ ಇದೆ. ಈ ಅನುಮಾನ ಮೂಡೋದಕ್ಕೆ ಕಾರಣವಾದರೂ ಏನು, ಈ ಸ್ಟೋರಿ ನೋಡಿ. ಶನಿವಾರದ ಸಂತೆಯಲ್ಲಿ ವ್ಯಾಪಾರಕ್ಕೆಂದು ಬಂದಿದ್ದ ಬಡ ವ್ಯಾಪಾರಿಗಳ ಬಳಿ 30, 40 ಹಾಗೂ 50 ರೂಪಾಯಿಗಳನ್ನು ಹೆಚ್ಚುವರಿ ಬಾಡಿಗೆ ಹಣವನ್ನು ಪುರಸಭೆ ಅಧಿಕಾರಿಗಳೇ ವಸೂಲಿ ಮಾಡಿದ್ದಾರೆಂದು ವ್ಯಾಪಾರಿಗಳು ಹಾಗೂ ಸ್ಥಳೀಯ ಸಂಘಟನೆಗಳ ಮುಖಂಡರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಗದಿಯಂತೆ ಹಣ ವಸೂಲಿ ಮಾಡದಿದ್ದರೂ ಪಡೆದುಕೊಂಡ ಹಣಕ್ಕೂ ರಸೀದಿಯನ್ನೂ ನೀಡದೆ ಅಧಿಕಾರಿಗಳು ದರ್ಪ ಪ್ರದರ್ಶಿಸಿದ್ದಾರೆ. ಇನ್ನು ಸಂತೆ ಮೈದಾನದಲ್ಲಿ ಬಾಡಿಗೆ ವಸೂಲಿ ಮಾಡುವ ಬಹಿರಂಗ ಹರಾಜು ಪ್ರಕ್ರಿಯೆಗೆ ಕೋಲಾರದ ಸಹಾಯಕ ಕಮಿಷನರ್ ಅವರ ನ್ಯಾಯಾಲಯ ತಡೆಯಾಜ್ಞೆ ನೀಡಿತ್ತು. ಶ್ರೀನಿವಾಸಪುರ ಪುರಸಭೆ ಅಧಿಕಾರಿಗಳು ತಡೆಯಾಜ್ಞೆ ಆದೇಶವನ್ನು ಉಲ್ಲಂಘಿಸಿದ್ದಾರೆ. ಶನಿವಾರದ ಸಂತೆಯ ದಿನ ಪುರಸಭೆ ಅಧಿಕಾರಿಗಳು ಹಾಗೂ ಟೆಂಡರ್ ಪಡೆದಿರುವ ವ್ಯಕ್ತಿಗಳು ವ್ಯಾಪಾರಿಗಳ ಬಳಿ ಮನಸೋ ಇಚ್ಛೆ ಬಾಡಿಗೆ ಹಣ ವಸೂಲಿ ಮಾಡಿದ್ದಾರೆ. ಹೆಚ್ಚುವರಿ ಹಣ ವಸೂಲಿ ಮಾಡುವ ಬಗ್ಗೆ ವ್ಯಾಪಾರಿಗಳು ಹಾಗೂ ಸ್ಥಳೀಯ ಸಂಘಟನೆಯ ಮುಖಂಡರು ಪ್ರಶ್ನೆ ಮಾಡುತ್ತಿದ್ದಂತೆ ಅಧಿಕಾರಿಗಳು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಆದರೂ ಇವತ್ತು ಶನಿವಾರದ ಸಂತೆ ಶ್ರೀನಿವಾಸಪುರದಲ್ಲಿ ಹರಾಜು ಪ್ರಕ್ರಿಯೆ ನಡೆಸಿರುವಂಥ ಕೂಪ್ಕೊಂಡಿರುವಂಥ ಹರಾಜುದಾರರು ಹಾಗೂ ಪುರಸಭೆಯ ಸಿಬ್ಬಂದಿ, 4ನೇ ಶನಿವಾರ ಇವತ್ತು ರಜೆ ಇರುತ್ತದೆ, ಸಿಬ್ಬಂದಿ ಪುರಸಭೆಯ ಮುಖ್ಯ ಅಧಿಕಾರಿಗಳ ಮೇಲೆ ಒತ್ತಾಯಕ್ಕೆ ಬಂದು ಮಾಡಿರುತ್ತಾರೆ. ಅವರ ಜೊತೆಗೆ ಈಗ ಟೆಂಡರ್ ಯಾರಿಗಾಗಿರುತ್ತೋ ಅವರೂ ಕೂಗಿರುವಂಥವರು ವಸೂಲಿ ಮಾಡುತ್ತಾರೆ. ಅದು 10-20 ಅಲ್ಲ ವಸೂಲಿ ಮಾಡಿದ್ದು, ರಕ್ತ ಹಿಂಡ್ತಾ ಇದ್ದಾರೆ. ಈಗ ಸಿಬ್ಬಂದಿಯವರು 100 ರೂಪಾಯಿ 200 ರೂಪಾಯಿ ವಸೂಲಿ ಮಾಡ್ತಾರೆ, ಇವರು ಟೆಂಡರ್ ಕೂಗಿರೋರು 100 ರೂಪಾಯಿ 200 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಜನರು ಏನಾಗಬೇಕು, ಜನರ ಕಷ್ಟವನ್ನು ಯಾರು ನೋಡೋದು? ವಸೂಲಿ ಮಾಡೋದು ಜಾಸ್ತಿ ಆಗಿದೆ, ಹಿಂಸೆ ಜಾಸ್ತಿ ಕೊಡ್ತಾ ಇದ್ದಾರೆ. ಪುರಸಭೆಯವರು ಒಂದೇ ಆಗೋಗಿದ್ದಾರೆ, ಟೆಂಡರ್ ಕೂಗಿರೋರು ಒಂದೇ ಆಗಿದ್ದಾರೆ. ರಸೀದಿಯಿಂದಿರೂ ಕೊಡ್ತಾ ಇದ್ದಾರೆ, ರಸೀದಿ ಕೇಳಿದ್ರೆ ನೀನು ಅಂಗಡಿನೇ ಇಕ್ಕಬೇಡ ಅಂತಾರೆ, ವಾರ್ನ್ ಮಾಡ್ತಾರೆ, ಬೆದರಿಕೆ ಹಾಕ್ತಾರೆ, ನೀನು ಸಂತೆಗೆ ಬರಬಾರ್ದು ಅಂತ. ರೈತರು ಅವರು ಎಲ್ಲಿಗೆ ಹೋಗ್ಬೇಕು ಜೀವನ ಮಾಡೋದು? ಹರ್ಷವರ್ಧನ್, ಅಮೋಘ್ ಟಿವಿ, ಶ್ರೀನಿವಾಸಪುರ. ಆರ್ಎಸ್ಎಸ್ ಪಥಸಂಚಲನದಲ್ಲಿ ತಿಪಟೂರು ನಗರಸಭಾ ಆಯುಕ್ತ ಉಮಾಕಾಂತ್ ಭಾಗಿಯಾಗಿದ್ರು. ಆದರೆ ಇವರ ಭಾಗಿಯಾಗಿದ್ದಂತಹ ಘಟನೆ ಈಗ ವ್ಯಾಪಕ ಟೀಕೆಗೆ ಗುರಿಯಾಗ್ತಾ ಇದೆ. ಅಷ್ಟಕ್ಕೂ ಇವರು ಟೀಕೆಗೆ ಗುರಿಯಾಗೋದಕ್ಕೆ ಕಾರಣ ಏನು ಅಂದ್ರ, ಈ ಕುರಿತ ಒಂದು ರಿಪೋರ್ಟ್ ಇದೆ ನೋಡಿ. ಆರ್ಎಸ್ಎಸ್ ಪಥಸಂಚಲನದಲ್ಲಿ ತಿಪಟೂರು ನಗರಸಭಾ ಆಯುಕ್ತ ಉಮಾಕಾಂತ್ ಭಾಗಿಯಾಗಿದ್ದರು. ಈ ನಡೆಗೆ ವ್ಯಾಪಕ ಟೀಕೆ ವ್ಯಕ್ತವಾಗಿದೆ.
ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಪ್ರಾಶಿಕ್ಷಣ ಕಾರ್ಯಾಗಾರದ ಅಂಗವಾಗಿ ತಿಪಟೂರಿನಲ್ಲಿ ನಡೆದ ಪಥಸಂಚಲನದಲ್ಲಿ ಆರ್ಎಸ್ಎಸ್ ಸಮವಸ್ತ್ರ ಧರಿಸಿ ಧರ್ಮದಂಡ ಹಿಡಿದು ಗಣವೇಶದಲ್ಲಿ ಹೆಜ್ಜೆ ಹಾಕಿದರು. ಉಮಾಕಾಂತ್ರ ಈ ನಡೆಗೆ ವ್ಯಾಪಕ ಟೀಕೆ ವ್ಯಕ್ತವಾಗಿದೆ. ಸರ್ಕಾರಿ ಅಧಿಕಾರಿಯಾಗಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿರದೆ ಒಂದು ಸಮುದಾಯದ ಪರವಾದ ಸಂಘಟನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಸಾರ್ವಜನಿಕರ ವ್ಯಾಪಕ ಟೀಕೆಗೆ ಕಾರಣವಾಗಿದ್ದು ಸಚಿವರ ಮೆಚ್ಚುಗೆ ಗಳಿಸುವ ವರದಲ್ಲಿ ಸರ್ಕಾರಿ ಸೇವಾ ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ ನಗರಸಭಾ ಆಯುಕ್ತ ಉಮಾಕಾಂತ್. ಈ ಹಿಂದೆ ಬಿಸಿ ನಾಗೇಶ್ಗೆ ಸಚಿವ ಸ್ಥಾನ ದೊರೆತಾಗ ಕೆಂಪಮ್ಮ ದೇವಿಗೆ ಉರುಳು ಸೇವೆ ಮಾಡಿದ ಉಮಾಕಾಂತ್ ನಗರಸಭೆ ಸದಸ್ಯರು ಸೇರಿದಂತೆ ಸಾರ್ವಜನಿಕರ ಆಕ್ಷೇಪಣೆಗೆ ಗುರಿಯಾಗಿದ್ದರು. ಕಾನೂನು ಸೇವೆಗಳ ಪ್ರಾಧಿಕಾರಗಳು ನಿಮ್ಮ ಕಾನೂನು ಹಕ್ಕುಗಳ ಸಂರಕ್ಷಣೆ ಬಗ್ಗೆ ತಾಲೂಕಿನಾದ್ಯಂತ ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸಾರ್ವಜನಿಕರು ಅದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಅಂತ ಹಿರಿಯ ನ್ಯಾಯಾಧೀಶೆ ಹಾಗೂ ಪಾವಗಡ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷೆ ಹರಿಣಿ ಎಂಎಚ್ ತಿಳಿಸಿದ್ದಾರೆ. 148 ಗ್ರಾಮಗಳಲ್ಲಿ ನ್ಯಾಯಾಧೀಶರು ಹಾಗೂ ವಕೀಲರು ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಕಾನೂನು ಅರಿವು ಹಾಗೂ ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಇವರ ನಿರ್ದೇಶನದಂತೆ 75ನೇ ವರ್ಷದ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಆಚರಣೆಯ ಪ್ರಯುಕ್ತ ಹಮ್ಮಿಕೊಳ್ಳಲಾದ ನಲ್ಸಪಾನ್ ಇಂಡಿಯಾ ಅವೇರ್ನೆಸ್ ಆ್ಯಂಡ್ ಔಟ್ರೀಚ್ ಪ್ರೋಗ್ರಾಂ ಪ್ರಯುಕ್ತ ಪಾವಗಡ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮತ್ತು ಮಾನವ ಹಕ್ಕುಗಳು ಕಾನೂನು ಅರಿವು ಅಭಿಯಾನ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಭಾಗವಹಿಸಿದ್ದರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ತಾಲೂಕಿನ ಒಟ್ಟು 184 ಗ್ರಾಮದಲ್ಲಿ ಈ ಒಂದು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ತಾಲೂಕಿನ 34 ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯುತ್ತಿದೆ. 18 ಹಳ್ಳಿಗಳನ್ನ ಕವರ್ ಮಾಡಿದ್ದೇವೆ. ಇನ್ನು ನಾವು ನವೆಂಬರ್ 14 ವರೆಗೆ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಪ್ರತಿ ಗ್ರಾಮ ಪಂಚಾಯತಿ ನಮ್ಮ ವಕೀಲ ಬಂದವರು ಹಾಗೆ ನಾವು ಕೂಡ ಮುಂದಿನ ಆಫೀಸರ್ಸು ಹೋಗಿ ಒಂದೊಂದು ಗ್ರಾಮ ಪಂಚಾಯತಿಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾಳೆ ಕೂಡ ನಮ್ಮ ಮಗು ಸಾಹೇಬರು ಹೋಗ್ತಾ ಇದ್ದಾರೆ. ನಮ್ಮ ಮೇಡಮ್ ಅಕ್ಲರವರು ಆಲ್ರೆಡಿ ಒಂದು ಗ್ರಾಮ ಪಂಚಾಯತಿ ನಿಲ್ಲಿಸಿದ್ದಾರೆ. ನಾನು ಕೂಡ ಈಗ ಕಳೆದ 20 ತಾರೀಕು ಸಿಕೆಶ್ವರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ 6 ಹಳ್ಳಿಗಳಲ್ಲಿ ಹೋಗಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿ ಹಾಗೂ ಹಿರಿಯ ನ್ಯಾಯಾಧೀಶರಾದ ಜಗದೀಶ್ ಬಿಸೇರೊಟ್ಟಿ ಮನವಿ ಮಾತನಾಡಿದರು. ವಿವಿಧ ರೀತಿಯ ಕಾನೂನಿನ ಚೌಕಟ್ಟಿನಲ್ಲಿ ಮನುಷ್ಯ ತಮ್ಮ ಜೀವನದ ದಿನಗಳು ಕಳೆಯುತ್ತಿದ್ದಾನೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಕಾನೂನಿನ ವಿರುದ್ಧ ಕೆಲಸ ಮಾಡುತ್ತಿರುತ್ತಾನೆ. ಆದರೆ ಕಾನೂನಿನ ವಿಚಾರ ತಿಳಿಯದೆ ಮನುಷ್ಯ ತಪ್ಪು ಮಾಡಿರುತ್ತಾನೆ. ಅಂತಹ ವಿಚಾರಗಳನ್ನು ಮೊದಲು ತಿಳಿಯಬೇಕು ಎಂದರು. ವಿದ್ಯಾರ್ಥಿಗಳು, ಮಹಿಳೆಯರು ಮತ್ತು ಮಕ್ಕಳು ಯಾರೂ ಗೊಬ್ಬರ ಒಳಗೊಂಡಿದ್ದರೆ ಅವರನ್ನು ಒಳಗೊಂಡಂತೆ ಎಲ್ಲ ವರ್ಗಗಳು ಸಹಿತ ಈ ಕಾನೂನು ಅರಿವು ನೆರವಿನ ಕಾರ್ಯಕ್ರಮದ ಮಾಹಿತಿಯನ್ನು ಅವರು ಪಡೆದುಕೊಂಡು ಅವರಿಗೆ ಏನಾದರೂ ಕಾನೂನಿನಲ್ಲಿ ಅನಾನುಕೂಲಕರಾಗಿದ್ದರೆ, ಅವರಿಗೆ ಅನ್ಯಾಯ ಉಂಟಾಗಿದ್ದರೆ, ಅವರಿಗೆ ವಂಚನೆ ಆಗಿದ್ದರೆ, ಅವರಿಗೆ ನಷ್ಟ ಉಂಟಾಗಿದ್ದರೆ ಅವರು ಕಾನೂನು ಸೇವಾ ಸಮಿತಿಯ ಮೂಲಕ ಬಂದು ಅರ್ಜಿ ಸಲ್ಲಿಸಿ ಅವರು ಉಚಿತವಾಗಿ ಕಾನೂನನ್ನು ನೆರವು ಪಡೆಯಲಿಕ್ಕೆ ಅಥವಾ ಅವರ ಪ್ರಕರಣಗಳನ್ನು ನ್ಯಾಯಾಲಯದಲ್ಲಿ ಕೂಡಲಿಕ್ಕೆ ಅನುಕೂಲ ಆಗುವಂಥ ನಿಯಮಗಳಿವೆ. ಅವುಗಳ ಪ್ರಯೋಜನವನ್ನು ಅವರು ಪಡ್ಕೊಳ್ಳಿಕ್ಕೆ ಈ ಮೂಲಕ ನಾವು ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಮತ್ತು ಈ ಕಾನೂನು ಸೇವಾ ಸಮಿತಿಯಿಂದ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳ ಪ್ರಯೋಜನವನ್ನು ಸಾರ್ವಜನಿಕರು. ಈ ವೇಳೆ ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಆಂಜನೇಯಲು, ಕಚೇರಿ ಸಿಬ್ಬಂದಿ ವೆಂಕಟ್ ಭಾಗವಹಿಸಿದ್ದರು. ಇಮ್ರಾನ್ ಉಲ್ಲಾ, ಅಮೋಕ್ ಟಿವಿ, ಪಾವಗಡ. ಗುಬ್ಬಿಯಲ್ಲಿ ಇದೇ ತಿಂಗಳ 25ರಂದು ನಡೆಯುವ ಜೆಡಿಎಸ್ ಸೇರ್ಪಡೆ ಸಮಾವೇಶ ಕಾರ್ಯಕ್ರಮದ ಬಗ್ಗೆ ಕ್ಷೇತ್ರದಲ್ಲಿ ಸಲ್ಲದ ಗೊಂದಲ ಸೃಷ್ಟಿಯಾಗಿದ್ದು ಇದನ್ನು ಸಂಪೂರ್ಣ ಬಗೆಹರಿಸುವ ಭರವಸೆ ನೀಡಿದ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ತೋಟದ ಮನೆಗೆ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳನ್ನು ಬರೋದಕ್ಕೆ ಸೂಚಿಸಿದ್ದಾರೆ ಅಂತ ಜೆಡಿಎಸ್ ಜಿಲ್ಲಾಧ್ಯಕ್ಷ ಆರ್ಸಿ ಆಂಜಿನಪ್ಪ ಸ್ಪಷ್ಟಪಡಿಸಿದ್ದಾರೆ. ಗುಬ್ಬಿ ಪಟ್ಟಣದ ಸರ್ಕಾರಿ ಕಾಲೇಜು ಮೈದಾನದಲ್ಲಿ ನಡೆಯುವ ಸಮಾವೇಶದ ಪೂರ್ವ ತಯಾರಿ ವೀಕ್ಷಿಸಿ ಮಾತನಾಡಿದ ಅವರು, ಜೆಡಿಎಸ್ನ ಯಾವ ಘಟಕಕ್ಕೂ ಪಕ್ಷ ಅಗೌರವ ತೋರಿಲ್ಲ. ಎಲ್ಲಾ ಪದಾಧಿಕಾರಿಗಳಿಗೆ ಬರಲು ವರಿಷ್ಠರೇ ಸೂಚಿಸಿದ್ದಾರೆ. ಈ ಜೊತೆಗೆ ತಾಲೂಕು ಅಧ್ಯಕ್ಷರಿಗೆ ಖುದ್ದು ಆಹ್ವಾನ ನೀಡಿ ನಂತರದಲ್ಲಿ ನಾಗರಾಜು ಅವರ ಸೇರ್ಪಡೆಗೆ ತಯಾರಿ ನಡೆಸಲು ತಿಳಿಸಿದ್ದಾರೆ. ಜೊತೆಗೆ ಏನೇ ಗೊಂದಲವಿದ್ದರೂ ನಮ್ಮನ್ನು ಭೇಟಿ ಮಾಡಿ ಬಗೆಹರಿಸಿಕೊಳ್ಳಿ ಎಂದು ಸೂಚಿಸಿದ್ದಾರೆ ಎಂದು ತಿಳಿಸಿದರು. ಈಗ ಸಭೆ ಮಾಡತಕ್ಕಂತದ್ದು, ಸಮಾವೇಶ ಮಾಡತಕ್ಕಂತದ್ದು ಪಕ್ಷ, ನಾಗರಾಜ್ ಅವರು ಸೇರ್ಪಡೆ ಆಗ್ತಾ ಇದ್ದಾರೆ. ಅಲ್ಲಿ ನಡೀತಾ ಇರತಕ್ಕಂಥದ್ದು ಕಾರ್ಯಕ್ರಮ ನಮ್ಮ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಆದೇಶದ ಮೇರೆಗೆ, ಸೂಚನೆ ಮೇರೆಗೆ ಇಲ್ಲಿ ಸಮಾವೇಶ ನಡೀತಾ ಇರತಕ್ಕಂಥದ್ದು. ಇಲ್ಲಿ
ನಾವು ಯಾವ ಒಂದು ಕಮಿಟಿಗೂ ಕೂಡ ಅಗೌರವ ನಾವು ತೋರಿಸಿಲ್ಲ. ಪೇರೆಂಟ್ ಕಮಿಟಿ ಅಧ್ಯಕ್ಷರೇನಿದ್ದಾರೆ ಅವರಿಗೆ ನಾವು ಎಲ್ಲ ಕಮಿಟಿಯವ್ರನ್ನ ವಿಶ್ವಾಸಕ್ಕೆ ತಗೊಂಡು ನೀವು ಮಾಡಿರಿ ಅಂತ ನಾವು ಹೇಳಿದ್ದೀವಿ ಮಾಡ್ತೀನಿ ಅಂತ ಕೂಡ ಅವ್ರು ಹೇಳಿದ್ರು. ಅದರ ಜೊತೆ ಜೊತೆಯಲ್ಲಿ ಕುಮಾರಸ್ವಾಮಿಯವರು ಕೂಡ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗುರು ರೇಣುಕಾರಾಧ್ಯ ಅವರಿಗೆ ಫೋನ್ ಮುಖಾಂತರ ಮಾತಾಡಿದ್ದಾರೆ. ತಾವು ಏನು ಪ್ರಶ್ನೆ ಮಾಡಿದ್ರಿ ಅದನ್ನು ಅವರು ಕೂಡ ಕೇಳಿದ್ರು. ಯಾರು ನಮ್ಮ ಗುರು ಅಣ್ಣ ಅವರು ಕೂಡ ಅವರು ಏನು ಹೇಳಿದರು ನೋಡಪ್ಪ ನಾನು ಇವತ್ತೇ ನೀವು ಬರೋದಾದರೆ ಸಿಂಧಗಿಯಲ್ಲಿ ಸಿಗ್ತೀನಿ, ನೀವು ಎಷ್ಟು ಜನ ಬರ್ತೀರೋ ಅಷ್ಟು ಜನನೂ ಬರ್ರಿ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದರು. ಬೈ ಚಾನ್ಸ್ ನೀವು ಬರೋಕ್ಕಾಗಲಿಲ್ಲ ಅಂದರೆ ನಾನು ಶನಿವಾರ ದಿವಸ ನಾನು ನಮ್ಮ ತೋಟದ ಮನೆಯಲ್ಲಿ ಸಿಗ್ತೀನಿ ಸಾಯಂಕಾಲ, ಅಲ್ಲಿಗೆ ಬರ್ರಿ ಎಲ್ಲ ಕೂಡ ಸೇರ್ಕೊಂಡು ಏನೇನು ಚರ್ಚೆ ಮಾಡಬೇಕು ಅಥವಾ ಏನು ಮಿಸ್ಟೇಕ್ ಆಗಿದೆ ಸರಿಪಡಿಸ್ಕೊಳ್ಳೋಣ ಅಂತ ಕೂಡ ಅವ್ರಿಗೆ ಹೇಳಿದರು. ಅದಕ್ಕೆ ನಾವು ಕೂಡ ಅವ್ರಿಗೆ ಹೇಳಿದ್ದೀವಿ ಏನಂತ ನೋಡೋಣ. ನಮ್ಮ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಈ ಥರ ತಮಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಯಾರ್ಯಾರನ್ನ ಕರ್ಕೊಂಡು ಹೋಗಬೇಕು, ಯಾರ್ಯಾರು ನೀವು ಬರ್ತೀರಿ ಒಂದು ವೇಳೆ ಬಂದರೂ ನಾವು ಕೂಡ ನಿಮ್ಮ ಜೊತೆ ಬರ್ತೀವಿ ಅಂತ ಹೇಳಿಬಿಟ್ಟು ಜಿಲ್ಲಾ ಪದಾಧಿಕಾರಿಗಳು ಕೂಡ ನಾವು ಹೇಳಿದ್ದೀವಿ ಅವ್ರಿಗೆ. ಅದಕ್ಕಾಗಿ ಈಗ ಶನಿವಾರ ಇದೆ, ಅವ್ರು ಬಂದರೆ ನಾವು ಅವ್ರ ಜೊತೆಯಲ್ಲಿ ಹೋಗ್ತೀವಿ. ಕುಮಾರಸ್ವಾಮಿ ಅವ್ರ ಹತ್ರ ಕೂಡ ಅವರು ಕೂಡ ಮಾತಾಡ್ಬೋದು. ಇದರಲ್ಲಿ ಏನು ಈಗ ಪಕ್ಷಕ್ಕೆ ಅವರು ಕೂಡ ಸಾಕಷ್ಟು ವರ್ಷಗಳಿಂದ ಸುಮಾರು ವರ್ಷಗಳಿಂದ ಕಷ್ಟಪಟ್ಟಿರೋರು, ಇಲ್ಲಿ ಯಾರನ್ನೂ ಕೂಡ ನೆಗ್ಲೆಕ್ಟ್ ಮಾಡ್ತಕ್ಕಂಥ ಪ್ರಶ್ನೆನೇ ಉದ್ಭವಿಸಲ್ಲ. ಕಳೆದ ಎರಡು ವರ್ಷಗಳಿಂದ ಕೊರೋನಾ ಹಿನ್ನೆಲೆ ಪಕ್ಷ ಸಂಘಟನೆ ಸಮಾವೇಶ ಜಿಲ್ಲೆಯಲ್ಲಿ ಮಾಡಿರಲಿಲ್ಲ. ಸ್ಥಳೀಯ ಚುನಾವಣೆ ಉದ್ದೇಶದಿಂದ ಬಲವರ್ಧನೆ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಸಮಾವೇಶ ಜೊತೆಗೆ ಪ್ರಭಾವಿ ಮುಖಂಡರ ಸೇರ್ಪಡೆ ಮಾಡಿಕೊಳ್ಳುವ ಕೆಲಸ ಮಾಡಲಾಗುತ್ತಿದೆ ಎಂದರು. ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾದ ಗುಬ್ಬಿ ಶ್ರೀನಿವಾಸ್ ಅವರು ಮತ್ತು ಪಕ್ಷದ ವರಿಷ್ಠರ ನಡುವಿನ ಅಂತರ ಎಲ್ಲಾ ಪಕ್ಷದಲ್ಲಿರುವ ಭಿನ್ನಾಭಿಪ್ರಾಯದಂತೆಯೇ ಇರಬಹುದು. ದೊಡ್ಡವರ ವಿಚಾರ ತಿಳಿದಿಲ್ಲ, ಆದರೆ ಸಮಾವೇಶಕ್ಕೆ ಶಾಸಕರಿಗೆ ನಾನು ಖುದ್ದು ಆಹ್ವಾನ ನೀಡಿದ್ದೇನೆ. ಜೊತೆಗೆ ಸೇರ್ಪಡೆಯಾಗುವ ನಾಗರಾಜು ಅವರು ಸಹ ಆಹ್ವಾನ ನೀಡಿದ್ದಾರೆ. ಅವರು ಕಾರ್ಯಕ್ರಮಕ್ಕೆ ಆಗಮಿಸುವ ವಿಶ್ವಾಸವಿದೆ ಎಂದರು. ಈಗಾಗಲೇ ನಾವು ಈ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀಮಾನ ಗುರು ರೇಣುಕಾರಾಧ್ಯ ಅವರಿಗೆ ಈಗಾಗಲೇ ನಾವು ಒಂದು ನಮ್ಮ ಲೆಟ್ರಿಟ್ಟಲ್ಲಿ ಇಂಥ ದಿವಸ ಸಭೆ ಮಾಡಬೇಕು, ಸಮಾವೇಶ ನಡೆಯುತ್ತೆ, ಈ ಸಮಾವೇಶದಲ್ಲಿ ಪೂಜ್ಯ ದೇವೇಗೌಡರು, ಕುಮಾರಸ್ವಾಮಿಯವರು ಮತ್ತು ಅನೇಕ ನಾಯಕರೆಲ್ಲ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ನೀವು ಸಭೆ ಕರೆದು ಡಿಸಿಷನ್ ತಗೊಂಡು ಈ ಸಮಾವೇಶಕ್ಕೆ ಎಲ್ಲರೂ ಬರೋ ರೀತಿಯಲ್ಲಿ ತಾವು ಎಲ್ಲರನ್ನೂ ಆಹ್ವಾನ ಮಾಡಬೇಕು ಅಂತ ಹೇಳಿ ನಾವು ಕೊಟ್ಟಿದ್ದೀವಿ ಸರ್. ಒಂದು ವೇಳೆ ಅವ್ರು ಹೇಳಿದರೋ ಇಲ್ಲವೋ ಗೊತ್ತಿಲ್ಲ, ಆದರೂ ಕೂಡ ಇವತ್ತು ತಾವು ಹೇಳಿದ್ದಕ್ಕೆ ನಮಗೂ ಗಮನಕ್ಕೆ ಬಂತು. ಆದ್ದರಿಂದ ಇವತ್ತು ಏನು ಎಸ್ ಸಿ ಕಮಿಟಿ ಆಗಿರ್ಬೋದು, ಎಸ್ ಟಿ ಕಮಿಟಿ ಆಗಿರ್ಬೋದು, ಒ ಬಿ ಸಿ ಕಮಿಟಿ ಆಗಿರ್ಬೋದು, ಯುವ ಘಟಕಗಳಾಗಿರ್ಬೋದು, ಎಲ್ಲ ಘಟಕಗಳನ್ನು ಕೂಡ ನಾವು ಖುದ್ದು ಈ ಒಂದು ಗುಬ್ಬಿ ಕ್ಷೇತ್ರದಲ್ಲಿ ಬಂದು ತಮ್ಮ ಮುಖಾಂತರ ಎಲ್ಲರೂ ಕೂಡ ಬಹಳ ಗೌರವಪೂರ್ವಕವಾಗಿ ಆಹ್ವಾನವನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲ ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ಸಂಘಟನೆಗೆ ಬಲ ಕೊಡಬೇಕು. ತಾವು ಏನು ಪ್ರಾಮಾಣಿಕತೆಯಿಂದ ಪಕ್ಷಕ್ಕೆ ದುಡಿತಾ ಇದ್ದೀರಿ ಅದನ್ನು ನಾವು ಬೆಲೆ ಕೊಡ್ತೇವೆ ನಿಮಗೆ. ಆದ್ದರಿಂದ ತಾವೆಲ್ಲ ಕೂಡ ನಾನು ತಮ್ಮನ್ನು ಕೈಜೋಡಿಸಿ ನಾನು ಮನವಿ ಮಾಡ್ತೇನೆ, ತಾವೆಲ್ಲ ಕೂಡ ಬಂದು ಪೂಜ್ಯ ದೇವೇಗೌಡರು, ಕುಮಾರಸ್ವಾಮಿಯವರು ಭಾಗವಹಿಸ್ತಕ್ಕಂಥ ಈ ಸಮಾವೇಶದಲ್ಲಿ ತಾವು ಕೂಡ ಭಾಗವಹಿಸಿ ಸಭೆಯನ್ನು ಯಶಸ್ವಿ ಮಾಡಿಕೊಡಬೇಕು ಅಂತ ನಾನು ಹೃದಯಪೂರ್ವಕವಾಗಿ ಮತ್ತು ಗೌರವಪೂರ್ವಕವಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡ, ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹಾಗೂ ರಾಜ್ಯಾಧ್ಯಕ್ಷ ಎಚ್ ಕೆ ಕುಮಾರಸ್ವಾಮಿ ಸೇರಿದಂತೆ ಜಿಲ್ಲೆಯ ಎಲ್ಲಾ ಜೆಡಿಎಸ್ ಶಾಸಕರು, ಮಾಜಿ ಶಾಸಕರು, ಪಕ್ಷದ ಜವಾಬ್ದಾರಿ ಹೊತ್ತ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಆಗಮಿಸಿ ಈ ಸೇರ್ಪಡೆ ಕಾರ್ಯಕ್ರಮ ಯಶಸ್ವಿ ಮಾಡಲಿದ್ದಾರೆ. ಈ ಜೊತೆಗೆ ಎಲ್ಲಾ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಆಗಮಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷ ಬೀರಮಾರನಹಳ್ಳಿ ನರಸೇಗೌಡ, ಮಹಾಪ್ರಧಾನ ಕಾರ್ಯದರ್ಶಿ ಮಹಾಲಿಂಗಪ್ಪ, ಹಿರಿಯ ಉಪಾಧ್ಯಕ್ಷ ದೇವರಾಜ್, ರಾಜ್ಯ ಸಂಚಾಲಕ ಬೆಳ್ಳಿ ಲೋಕೇಶ್, ಮುಖಂಡರಾದ ಬಿಎಸ್ ನಾಗರಾಜು, ಲಕ್ಷ್ಮೀಪತಿ, ಗಂಗಣ್ಣ, ಶ್ರೀನಿವಾಸ್ ಇತರರು ಇದ್ದರು. ನರಸಿಂಹಮೂರ್ತಿ, ಅಮೋಕ್ ಟಿವಿ, ಗುಬ್ಬಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜನತಾದಳ ಪಕ್ಷದ ಬೆಳವಣಿಗೆಗೆ ಒತ್ತು ನೀಡಲಾಗ್ತಾ ಇದೆ. ಜಿಲ್ಲಾ, ತಾಲೂಕು ಮತ್ತು ಹೋಬಳಿ ಘಟಕಗಳ ಜೊತೆಗೆ ಮಹಿಳಾ ಮತ್ತು ಯುವ ಘಟಕಗಳ ರಚನೆಗೆ ಮುಂದಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕಚೇರಿಯಲ್ಲಿಂದು ಯುವ ಘಟಕ ಪದಾಧಿಕಾರಿಗಳ ಆಯ್ಕೆ ಕೂಡ ಮಾಡಲಾಗಿದೆ. ಜಿಲ್ಲಾಧ್ಯಕ್ಷರಾಗಿ ಚಿಂತಾಮಣಿ ರಘುನಾಥ್ ರೆಡ್ಡಿ, ಉಪಾಧ್ಯಕ್ಷರಾಗಿ ಬಾಗೇಪಲ್ಲಿ ತಾಲೂಕು ರಾಮಚಂದ್ರ ರೆಡ್ಡಿಯವರನ್ನ ಆಯ್ಕೆ ಮಾಡಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಳೆದ 10 ವರ್ಷಗಳಿಂದ ಕ್ಷೀಣಿಸುತ್ತಾ ಬಂದಿರುವ ಜೆಡಿಎಸ್ ಪಕ್ಷ ಈಗ ಮತ್ತೆ ಚೇತರಿಕೆಯತ್ತ ದಾಪುಗಾಲು ಇಡುತ್ತಿದೆ. ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಕೆಎಂ ಮುನೇಗೌಡರನ್ನ ಆಯ್ಕೆ ಮಾಡಿದ ಮೇಲೆ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಘಟಕಗಳ ಸಂಘಟನೆಗೆ ಒತ್ತು ನೀಡುತ್ತಿದ್ದಾರೆ. ಇದರ ಜೊತೆಗೆ ಮಹಿಳಾ ಮತ್ತು ಯುವ ಘಟಕಗಳ ಪುನರ್ರಚನೆ ಮಾಡುತ್ತಿದ್ದಾರೆ. ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಕಚೇರಿಯಲ್ಲಿ ಯುವ ಘಟಕದ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು.
ಜಿಲ್ಲಾ ಅಧ್ಯಕ್ಷರಾಗಿ ಚಿಂತಾಮಣಿ ತಾಲೂಕು ಜಿಎನ್ ರಘುನಾಥ್ ರೆಡ್ಡಿ, ಕಾರ್ಯಾಧ್ಯಕ್ಷರಾಗಿ ಬಾಗೇಪಲ್ಲಿ ತಾಲೂಕು ರಾಮಚಂದ್ರಾರೆಡ್ಡಿ, ಉಪಾಧ್ಯಕ್ಷರಾಗಿ ಚಿಕ್ಕಬಳ್ಳಾಪುರ ಭಾಸ್ಕರ್, ಗೌರಿಬಿದನೂರು ಚೇತನ್, ಗುಡಿಬಂಡೆ ಶ್ರೀನಿವಾಸ್ ಯಾದವ್, ಶಿಡ್ಲಘಟ್ಟ ತಾಲೂಕು ವರುಣ್ ರೆಡ್ಡಿ, ಖಜಾಂಚಿಯಾಗಿ ಬಾಗೇಪಲ್ಲಿ ಜಿಆರ್ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿಯಾಗಿ ಚಿಂತಾಮಣಿ ಮುನಿಯಪ್ಪ, ನಂದನ್, ಕೇತನೆಹಳ್ಳಿ ಮಂಜುನಾಥ್, ಏಜಾಜ್ ಪಾಷಾ, 16 ಜನರ ಕಾರ್ಯಕಾರಿ ಸಮಿತಿ ಸದಸ್ಯರ ಆಯ್ಕೆ ಮಾಡಲಾಗಿದೆ. ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ ರಘುನಾಥ್ ರೆಡ್ಡಿ, ಇನ್ನು ಮುಂದೆ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಯುವ ಘಟಕಗಳನ್ನು ಸಂಘಟಿಸಿ ಮುಂಬರುವ ಎಲ್ಲಾ ಚುನಾವಣೆಗಳಲ್ಲೂ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ದುಡಿಮೆ ಮಾಡಲಾಗುವುದು. ಜಿಲ್ಲೆಯಲ್ಲಿ ಜೆಡಿಎಸ್ ಕ್ಷೀಣಿಸಿದೆ ಅನ್ನೋರಿಗೆ ತಕ್ಕ ಸಂದೇಶವನ್ನು ಸಂಘಟನೆ ಬಲಪಡಿಸುವ ಮೂಲಕ ಉತ್ತರ ನೀಡುತ್ತೇವೆ. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಣ್ಣರನ್ನ ಮತ್ತೆ ಸಿಎಂ ಆಗಿ ಅಧಿಕಾರಕ್ಕೆ ತರುವ ದೃಷ್ಟಿಯಿಂದ ಪಕ್ಷದ ಗೆಲುವಿಗೆ ಶ್ರಮ ವಹಿಸಲಾಗುವುದು ಎಂದರು. ಈ ಸುದ್ದಿಗೋಷ್ಠಿಯ ಮುಖ್ಯ ಉದ್ದೇಶ, ನಾವು ಜಿಲ್ಲಾ ಅಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ಪ್ರವಾಸ ಮಾಡಿ ತಾಲೂಕಿನಲ್ಲಿ ಯುವ ನಿಷ್ಠಾವಂತ ಯುವ ಕಾರ್ಯಕರ್ತರನ್ನು ಗುರುತಿಸಿ ಅವರಿಗೆ ಯುವ ಘಟಕದ ಇದರಲ್ಲಿ ಸೂಕ್ತ ಸ್ಥಾನಮಾನವನ್ನು ಕೊಟ್ಟು ಸಂಘಟನೆ ಮಾಡುವುದರ ಬಗ್ಗೆ ಹಾಗೂ ಮುಂಬರುವ 2023 ಚುನಾವಣೆಯಲ್ಲಿ ನಮ್ಮ ಜಿಲ್ಲೆಯಿಂದ 5 ಸ್ಥಾನಗಳನ್ನು ಗೆಲ್ಲಿಸಿಕೊಂಡು ಕುಮಾರಣ್ಣನವರನ್ನು ಮುಖ್ಯಮಂತ್ರಿ ಮಾಡುವುದೇ ನಮ್ಮ ಗುರಿ ಮತ್ತು ಧ್ಯೇಯಾಗಿ, ಅದೇ ರೀತಿ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ನಮ್ಮ ದೇವೇಗೌಡರು ಅಪ್ಪಾಜಿಯವರು ಪ್ರಧಾನಮಂತ್ರಿಗಳಾದಾಗ ಮುಖ್ಯಮಂತ್ರಿಗಳಾದಾಗ ನಮ್ಮ ರಾಜ್ಯಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ, ಮತ್ತು 2 ಬಾರಿ ಮುಖ್ಯಮಂತ್ರಿಯಾಗಿ ನಮ್ಮ ಕುಮಾರಣ್ಣವರು ಏನು ಜನಪರ ಕಾರ್ಯಕ್ರಮಗಳು ಮಾಡಿದ್ದಾರೆ ಅದನ್ನೆಲ್ಲ ಜಿಲ್ಲೆಯಾದ್ಯಂತ ಯುವಕರಿಗೆ ಅರಿವು ಮೂಡಿಸೋದು. ಅದೇ ರೀತಿ ಮುಂಬರುವ ದಿನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಇವರು ಮಾಡಿರುವಂಥ ಈಗ ನಡೀತಾ ಇರುವಂಥ ಲೋಪಗಳು ಏನಿದೆ ಇದನ್ನೆಲ್ಲ ಪ್ರತಿಭಟನೆಯ ಮೂಲಕ ನಾವು ಜನರನ್ನು ಅರಿವುಗೊಳಿಸಿ ಪಕ್ಷಕ್ಕೆ ಹೆಚ್ಚಿನ ಒತ್ತು ಕೊಟ್ಟು, ನಾನು ಜಿಲ್ಲಾಧ್ಯಕ್ಷನಾಗಿ ಪಕ್ಷಕ್ಕೆ ಹೆಚ್ಚು ಒತ್ತು ಕೊಟ್ಟು ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರನ್ನು ಸೆಳೆದು ಮುಂಬರುವ ದಿನಗಳಲ್ಲಿ ನಮ್ಮ ಜಿಲ್ಲೆಯಿಂದ 5 ಸ್ಥಾನಗಳನ್ನು ಗೆಲ್ಲುವ ಮೂಲಕ ನಮ್ಮ ಕುಮಾರಣ್ಣನನ್ನು ಮುಖ್ಯಮಂತ್ರಿ ಮಾಡುವುದೇ ನಮ್ಮ ಗುರಿ ಇದೆ ಅಂತ ನಾನು ಈ ಮೂಲಕ ಎಲ್ಲರ. ಈ ವೇಳೆ ಜಿಲ್ಲಾಧ್ಯಕ್ಷ ಕೆಎಂ ಮುನೇಗೌಡರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆರ್ ಮಠಮಪ್ಪ ಹಾಜರಾಗಿ ನೂತನ ಪದಾಧಿಕಾರಿಗಳಿಗೆ ಶುಭ ಕೋರಿದರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಮಹಿಳೆಯೊಬ್ಬಳು ತನ್ನ ಮಗುವಿಗೆ ಗ್ರೈಪ್ ವಾಟರ್ ಕೊಡಿ ಅಂತ ಮೆಡಿಕಲ್ ಸ್ಟೋರ್ಗೆ ಹೋದ್ರೆ ಆತ ವಿಷದ ಬಾಟಲಿಯನ್ನ ಕೊಟ್ಟು ಕಳಿಸಿದ್ದಾರೆ. ಮುಂದೇನಾಯ್ತು ಈ ಘಟನೆ ನೋಡಿ. ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಗ್ರಾಮದ ಬಸ್ ನಿಲ್ದಾಣದ ಬಳಿ ಇರುವ ಪದ್ಮಾ ಮೆಡಿಕಲ್ ಶಾಪ್ನಲ್ಲಿ ಕಂತಗಾನಹಳ್ಳಿ ಶಿವಕುಮಾರ್ ಪತ್ನಿ ತನ್ನ ಮಗುವಿಗೆ ಗ್ರೇಪ್ ವಾಟರ್ ಖರೀದಿಸಿದ್ದಾಳೆ. ಖರೀದಿಸಿದ ಗ್ರೇಪ್ ವಾಟರ್ ಅನ್ನು ಮನೆಗೆ ತೆರಳಿ ಬಾಟಲಿಯ ಮುಚ್ಚಳ ತೆರೆದು ನೋಡಿದಾಗ ಪಾಯ್ಸಿನ್ ವಾಸನೆ ಬಂದಿದ್ದು ಗಾಬರಿಯಾಗಿ ತನ್ನ ಪತಿಗೆ ವಿಷಯ ತಿಳಿಸಿದ್ದಾಳೆ. ಪತಿ ಶಿವಕುಮಾರ್ ಮೆಡಿಕಲ್ ಮಾಲೀಕ ಕೊಟ್ಟ ಬಾಟಲಿಯನ್ನು ಪರಿಶೀಲಿಸಿದಾಗ ಸರ್ಜಿಕಲ್ ಸ್ಪಿರಿಟ್ ಬಾಟಲಿ ಎಂದು ದೃಢಪಟ್ಟಿದೆ. ಮೆಡಿಕಲ್ ಶಾಪ್ಗೆ ತೆರಳಿ ಗ್ರೇಪ್ ವಾಟರ್ ಬದಲು ವಿಷದ ಬಾಟಲಿ ಕೊಟ್ಟಿದ್ದೀರಿ ಎಂದು ಹಿಂತೆಗೆದುಕೊಳ್ಳುವಂತೆ ವಿಷಯ ಪ್ರಸ್ತಾಪಿಸಿದಾಗ ಕನಿಷ್ಠ ಪ್ರಜ್ಞೆ ಇಲ್ಲದ ಮೆಡಿಕಲ್ ಮಾಲೀಕ ಬಾಟಲಿಯ ಮುಚ್ಚಳ ತೆರೆದಿದ್ದೀರಿ, ಇದು ವಾಪಸ್ ಪಡೆಯಲು ಸಾಧ್ಯವಿಲ್ಲ ಎಂದು ಮಹಿಳೆಯ ಮೇಲೆ ಗಲಾಟೆ ಮಾಡಿದ್ದಾನೆ. ಈ ಬಗ್ಗೆ ತಕ್ಷಣ ಮಿಡಿಗೇಶಿ ಪೊಲೀಸ್ ಠಾಣೆಗೆ ದೂರವಾಣಿ ಮೂಲಕ ಕರೆ ಮಾಡಿ ಮಾಹಿತಿ ನೀಡಿದ್ದು, ಪೊಲೀಸ್ ಠಾಣೆಯ ಸಿಬ್ಬಂದಿ ತಕ್ಷಣ ದೂರವಾಣಿ ಮೂಲಕ ಮೆಡಿಕಲ್ ಮಾಲೀಕನಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಅಲ್ಲದೆ ಶನಿವಾರ ಹಾಜರಾಗುವಂತೆ ಸೂಚಿಸಿದ್ದಾರೆ. ಮೆಡಿಕಲ್ ಮಾಲೀಕ ಹಾಗೂ ಪೊಲೀಸ್ ಸಿಬ್ಬಂದಿ ಮಾತನಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ನಾವೇನ್ ಸರ್, ನಾಗಭೂಷಣ್ ರೆಡ್ಡಿ ಅಂತ, ಪದ್ಮ ಮೆಡಿಕಲ್ ಸರ್, ತಪ್ಪಾಯ್ತು ಅಂತ ಹೇಳಿದೀನಿ ಸರ್ ನಾವು. ಅಲ್ಲ ರೀ, ಅದು ಗೊತ್ತಾಗಲ್ವ ನಿಮ್ಗೆ ಸರ್? ಸರ್ ಏನೋ ಪರ್ಪಾಟ್ನಲ್ಲಿ ಅದು ಅದು ಸೇಮ್ ಇತ್ತು ಕೊಟ್ಟಿದೀವಿ ಸರ್. ಸಾರಿ ಸರ್. ಸೇಮ್ ಅಲ್ಲ ರೀ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ರಿ ಅರ್ಥ? ಅವರು ಹಾಕಿಲ್ಲ ಸರ್, ದೇವ್ರ ದಯದಿಂದ ಹಾಕಿಲ್ಲ, ಚೆನ್ನಾಗಿದ್ದಾರೆ ಸರ್. ತಪ್ಪಾಯ್ತು ಅದೇ ಹಾಕಿ ಏನ್ರಿ ತಪ್ಪಾಯ್ತು? ತಪ್ಪಾಯ್ತು ಸರ್. ಅಲ್ಲ ಮೆಡಿಕಲ್ ಇಕ್ಕಿರೋಣ ಎಂತ ಹೆಂಗ್ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ, ತಪ್ಪಾಗಿಬಿಟ್ಟು ಪರ್ಪಾಟ್ ಆಗಿದೆ ಸರ್. ಸಾರಿ ಸರ್. ಅಲ್ಲ ನೀನ್ ಅಂತ ಮೆಡಿಕಲ್ ಶಾಪ್ ಅಲ್ಲ ಅಂತ ಯಾಕೆ ಕೇಂತೀನೇನು ಸರ್? ಅಲ್ಲ ಸರ್, ಬೇರೆ ಸೇಮ್ ಲೇಬಲ್ದು ಇತ್ತು ಸರ್, ಬೇರೆ ಕೊಟ್ಟಿದ್ದೀನಿ ಸರ್ ಅಷ್ಟೇ ಸರ್. ಅಲ್ಲ ಯಾ ನಿಂಗ್ ಗೊತ್ತಾಗಲ್ವ ಮತ್ತೆ ಅಂತ ವಿಷಯ ಕೊಟ್ಬಿಟ್ರೆ ಸರ್? ಏನು ಆಗಿಲ್ಲ ಸರ್ ಸದ್ಯ. ಸಾರಿ ಸಾರಿ ಸರ್, ನಂದೇ ತಪ್ಪು ಸರ್. ನಾನ್ ಮಾತಾಡಿಲ್ಲ ಸರ್, ನಮ್ ಹೆಂಗ್ಸ್ ಇದ್ರು ಆತರ ಮಾತಾಡಿದಾರೆ ಸರ್ ಅಷ್ಟೇ, ನಾನು ಇರ್ಲಿಲ್ಲ ಸರ್, ನಾನೇ ಮ್ಯಾನೇಜ್ ಮಾಡ್ಕೊಳ್ತಿದ್ದೆ ಸರ್.
ಅಲ್ಲ ಈಗ ಹುಡುಗಿ ಏನ ಹೆಚ್ಚು ಕಮ್ಮಿ ತಪ್ಪಾತಂದ್ರೆ ಮುಗ್ದೋಯ್ತಲ್ಲೇನು ಮತ್ತೆ ಮತ್ತೆ ಹೆಂಗಿರ್ಬೇಕಂತವ್ರಿಗೆ ಹೆಂಗ್ ಹೇಳಿ ಕಳಿಸ್ಬೇಕು ನಿಮ್ದು ಕೊಟ್ಬಿಟ್ರೆ ಓಪನ್ ಯಾಕಪ್ ಮಾಡಿದಾರ ಅಂತ ಇದಕ್ಕೆ ಅವ್ರ ಕೋಪ ಬಂದಿದೆ ಸರ್. ಈಗ ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟರೆ ಕೇಸ್ ಆಗುತ್ತಲ್ಲ ಮತ್ತೆ. ಇಲ್ಲ ಸರ್ ಇಲ್ಲ ಸರ್ ಸರ್ ಇಲ್ಲ ಸರ್ ನಾವು ತಪ್ಪಾಯ್ತು ಅಂತ ಕೇಳ್ಕೊಳ್ತಾ ಇದೀವಿ ಸರ್. ಸುತ್ತಮುತ್ತ ಹಳ್ಳಿಗಳಿಂದ ಅಮಾಯಕರು ಆಸ್ಪತ್ರೆಗೆಂದು ಐಡಿ ಹಳ್ಳಿ ಹೋಬಳಿ ಕೇಂದ್ರಕ್ಕೆ ತೆರಳುತ್ತಾರೆ. ಈ ರೀತಿಯ ಅವೈಜ್ಞಾನಿಕ ಔಷಧಿಗಳು ನೀಡಿ ಸಾರ್ವಜನಿಕರ ಜತೆ ಚಲ್ಲಾಟವಾಡುತ್ತಿರುವ ಪದ್ಮಾ ಮೆಡಿಕಲ್ ಮಾಲೀಕನ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ತುರ್ತಾಗಿ ಶಿಸ್ತು ಕ್ರಮ ಕೈಗೊಳ್ಳಬೇಕಿದೆ. ಟಲ್ಲಿ ನೀಡಿದ ಮೆಡಿಕಲ್ ಮಾಲೀಕ ಹಾಗೂ ಪೊಲೀಸ್ ಸಿಬ್ಬಂದಿ ಮಾತನಾಡಿರುವ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದ್ದು ಪೊಲೀಸ್ ಇಲಾಖೆ ಹಾಗೂ ನಿಯಂತ್ರಣ ಇಲಾಖೆ ಎಷ್ಟರ ಮಟ್ಟಿಗೆ ಶಿಸ್ತು ಕ್ರಮ ಕೈಗೊಳ್ಳುತ್ತದೆ ಎಂದು ಕಾದು ನೋಡಬೇಕಿದೆ. ಶಿರಾಜ್ ಅಹಮದ್, ಅಮೋಕ್ ಟಿವಿ, ಮಧುಗಿರಿ. ಅಂಜುಮನ್ ಈ ಇಸ್ಲಾಮಿಯಾ ಚುನಾವಣೆಗೆ ಸ್ಪರ್ಧಿಸಲು ಇಚ್ಛಿಸಿರುವಂತಹ ಒಂದು ಗುಂಪು ಆಡಳಿತ ಮಂಡಳಿ ಮೇಲೆ ಯೂಟ್ಯೂಬ್ಗಳಲ್ಲಿ ಹಾಗೂ ವಾಟ್ಸಪ್ ಗುಂಪುಗಳಲ್ಲಿ ಇಲ್ಲಸಲ್ಲದ ಆರೋಪಗಳನ್ನು ಹರಿಬಿಡ್ತಾ ಇದ್ದು ಅವೆಲ್ಲ ಕೂಡ ಸುಳ್ಳು ಹಾಗೂ ಆಧಾರ ರಹಿತವಾಗಿದೆ ಅಂತ ಅಂಜುಮನ್ ಈ ಇಸ್ಲಾಮಿಯಾ ಸಂಸ್ಥೆಯ ಅಧ್ಯಕ್ಷ ಜಮೀರ್ ಅಹ್ಮದ್ ಸ್ಪಷ್ಟನೆ ನೀಡಿದ್ದಾರೆ. ಅಂಜುಮನ್ ಈ ಇಸ್ಲಾಮಿಯಾ ಸಂಸ್ಥೆಗೆ ಮಂಗಸಂದ್ರದ ಸರ್ವೆ ನಂಬರ್ 197ರಲ್ಲಿ ಸಿಎಂ ಇಬ್ರಾಹಿಂ ರವರು ಡಾಕ್ಟರ್ ರಹಮತ್ತುಲ್ಲಾ ಖಾನ್, ನಿಸಾರ್ ಅಹಮದ್, ಅಕ್ಬರ್ ರವರುಗಳ ಹೆಸರಿನಲ್ಲಿ ಜಮೀನು ಖರೀದಿಸಿ ಅಂಜುಮನ್ಗೆ ದಾನವಾಗಿ ನೀಡಿದ್ದರು. ಪ್ರಸ್ತುತ ಜಮೀನು ಹಲವಾರು ವಿವಾದಗಳಲ್ಲಿ ಇದ್ದು ಕೋರ್ಟ್ ಮೆಟ್ಟಿಲೇರಿರುವುದಲ್ಲದೆ ನಮ್ಮಗಳ ಮೇಲೂ ಕ್ರಿಮಿನಲ್ ಮೊಕದ್ದಮೆ ಹೂಡಲಾಗಿದೆ. ಆದರೂ ಕಳೆದ 3 ವರ್ಷಗಳಿಂದ ಜಮೀನು ಉಳಿಸಿಕೊಳ್ಳುವ ಎಲ್ಲಾ ಪ್ರಯತ್ನಗಳನ್ನು ಪ್ರಾಮಾಣಿಕವಾಗಿ ಮಾಡುತ್ತಿರುವುದಾಗಿ ತಿಳಿಸಿದರು. ಅದು ಖಾಲಿ ಮಾಡಿಸಿದ್ದೇವೆ. ಅಲ್ಲೂ ಸದ್ಯಕ್ಕೆ ಪ್ಲಾನು ಹಾಕಿದ್ದೇವೆ, ಪ್ಲಾನು ಇದೆ. ಅದರಲ್ಲಿ ಮುಂದಿನ ದಿನಗಳಲ್ಲಿ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತೀವಿ ಅಂತ ನಮ್ಮ ಪ್ರೋಗ್ರಾಮ್ ಇದೆ. ಎರಡನೇದು, ನಾವು ಬಂದ ಮೇಲೆ ನಮ್ಮ ಟೀಪು ಸುಲ್ತಾನ್ ರೋಡ್ನಲ್ಲಿ ಒಂದು 8 ಎಕರೆ ಜಮೀನು ಸರ್ಕಾರದಿಂದ, 8 ಗುಂಟೆ ಜಮೀನು ಸರ್ಕಾರದಿಂದ ನಾವು ಪರ್ಚೇಸ್ ಮಾಡಿದ್ದೀವಿ. 1,21,000ಗೆ 90s ನಮ್ಮ ದೊಡ್ಡವರು ಎಲ್ಲ ಸೇರಿ ಪರ್ಚೇಸ್ ಮಾಡಿದ್ದೀವಿ. 8 ಗುಂಟೆ ಪರ್ಚೇಸ್ ಮಾಡಿದ್ದೀವಿ. ಅದು ಖಾಲಿ ಇತ್ತು, ಅದಕ್ಕೆ ಕಾಂಪೌಂಡ್ ವಾಲ್ ಮಂತ್ಲೂ ಹಾಕಿದ್ದೀವಿ, ಫೆನ್ಸಿಂಗ್ ಮಾಡಿದ್ದೀವಿ. ಡಿ ಸಿ ಮೀನಾ ಇರುವಾಗ ಆ ಕನ್ಸ್ಟ್ರಕ್ಷನ್ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲಿ ಮಾಡಿ ಕೆಳಗಡೆ ನಮ್ಮ ದುಡ್ಡಲ್ಲಿ ಕಾಂಪ್ಲೆಕ್ಸು ಮೇಲೆ ಶೌಲ್ಡ್ರು ಸಮುದಾಯ ಭವನ ಕಟ್ಟಿದ್ದೀವಿ, ಅದು ಓಪನ್ ಆಗಿದೆ. ಅನಾಜ್ ರೇಷನ್ ಕಿಟ್ಟು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಸರ್. ಕೋವಿಡ್ ಲಸಿಕೆ ಎಷ್ಟು ಜನಕ್ಕೆ ಹಾಕ್ತೀವಿ ಸರ್? ಕೋವಿಡ್ ಲಸಿಕೆ ಸುಮಾರು ಒಂದು ಕಡೆ ಒಂದು ದಿವಸ 450, ಒಂದ್ಸಲ 200, ಒಂದ್ಸಲ 50, ಹೀಗೆ ಹಾಕಿದ್ದೀವಿ. ಒಂದೊಂದ್ಸಲ ಒಂದೊಂದು ಹಾಕಿದ್ದೆ. ನಮಗೆ ಸಹಕಾರನೂ ಸರ್ಕಾರದಿಂದ ಬಂದಿದೆ. ಕಳೆದ 15 ವರ್ಷಗಳಿಂದ ತಾವು ಅಧ್ಯಕ್ಷರಾದ ಮೇಲೆ ಅಂಜುಮನ್ ಈ ಇಸ್ಲಾಮಿಯಾ ಸಂಸ್ಥೆ ಮೂಲಕ ಹಲವಾರು ಸೇವಾ ಕಾರ್ಯಗಳನ್ನು ಹಾಗೂ ಸಂಸ್ಥೆಗೆ ಸೇರಿದ ಜಮೀನನ್ನು ಖಾಸಗಿಯವರಿಂದ ಬಿಡಿಸಿಕೊಂಡು ಈ ಖಾತೆ ಮಾಡಿಸಿರುವುದಲ್ಲದೆ ಚಿಕ್ಕಬಳ್ಳಾಪುರ ರಸ್ತೆಯಲ್ಲಿ 8 ಗುಂಟೆ ಜಮೀನು ಖರೀದಿಸಿ ಸಮುದಾಯ ಭವನ ನಿರ್ಮಾಣ ಮಾಡಿದ್ದು, ನೆರೆಹಾವಳಿಗೆ ತುತ್ತಾಗಿದ್ದ ಕೇರಳ, ಬೆಳಗಾವಿ ಪ್ರದೇಶಗಳಿಗೆ ಲಕ್ಷಾಂತರ ಹಣ ದೇಣಿಗೆಯೊಂದಿಗೆ ಆಹಾರ ಧಾನ್ಯಗಳ ಕಿಟ್ಗಳನ್ನು ವಿತರಿಸಲಾಗಿದೆ ಎಂದು ವಿವರಿಸಿದರಲ್ಲದೆ ಮಂಗಸಂದ್ರದ ಜಮೀನಿನ ತಕರಾರುಗಳು ಇತ್ಯರ್ಥ ಆದ ಮೇಲೆ ಕಾಂಪೌಂಡ್ ನಿರ್ಮಾಣ ಮಾಡಿ ವಿದ್ಯಾಸಂಸ್ಥೆ ಪ್ರಾರಂಭ ಮಾಡುವ ಆಶಯ ಹೊಂದಿರುವುದಾಗಿ ತಿಳಿಸಿದರು. ಅಂಜುಮನ್ ಚುನಾವಣೆಗೂ ವರ್ಕ್ ಆಫ್ ಬೋರ್ಡ್ಗೂ ಯಾವುದೇ ಸಂಬಂಧ ಇಲ್ಲ. ನಗರಸಭಾ ಮಾಜಿ ಸದಸ್ಯ ಮೊಹಮ್ಮದ್ ಪ್ಯಾರಾಜಾನ್ ತಮ್ಮ ಕೇಸ್ ವಾಪಸ್ಸು ಹಿಂದಕ್ಕೆ ಪಡೆಯಲಿದ್ದು, ಅಂಜುಮನ್ ಸಂಸ್ಥೆಯ ಚುನಾವಣೆ ಸೊಸೈಟಿ ಆಕ್ಟ್ ಪ್ರಕಾರವೇ ಹಿಂದಿನಂತೆ ನಡೆಯಲಿದೆ. ತಮ್ಮ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವವರು ಅನಾವಶ್ಯಕವಾಗಿ ಸಂಸ್ಥೆ ಬಗ್ಗೆ ಸಾರ್ವಜನಿಕರು ಮಾತನಾಡಲು ಅವಕಾಶ ನೀಡದೆ ಚುನಾವಣೆಯಲ್ಲಿ ನ್ಯಾಯಯುತವಾಗಿ ಸ್ಪರ್ಧೆ ಮಾಡಿ ಜನಸೇವೆ ಮಾಡುವಂತೆ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಮೊಹಮ್ಮದ್ ಸೌಫುಲ್ಲಾ, ಖಜಾಂಚಿ ಮೌಸಾನಿ ಹಾಗೂ ಸದಸ್ಯರುಗಳು ಉಪಸ್ಥಿತರು ಇದ್ದರು. ಎಸ್ ಲಕ್ಷ್ಮೀಪತಿ, ಅಮೋಕ್ ಟಿವಿ, ಕೋಲಾರ. ಇದಿಷ್ಟೇ ಇವರಿಗಿನ ಪ್ರಮುಖ ಸುದ್ದಿ. ಅಮೋಕ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ.